ask the question, you need to understand very carefully. My question is, what I am supposed to pass today? One year bittu, two years bittu, nange answer maadbedi. That is not general entry. My question is, what am I passing today? That is the entry. ಆರ್ಥಿಂಗ್ ಬಿಟ್ಟು ಅಲ್ಲಿ ಹಾಕಿ ಇಲ್ಲಿ ಹಾಕಿ ದಟ್ ಇಸ್ ನಾಟ್ ಹೌ ಅಕೌಂಟಿಂಗ್ ವರ್ಕ್ಸ್ ಇಫ್ ದಟ್ ಇಸ್ ಅ ಕೇಸ್ ದೆನ್ ಯು ವಿಲ್ ನೆವರ್ ಪಾಸ್ ಎಂಟ್ರಿ ಫಾರ್ ಕ್ರೆಡಿಟ್ ಎಂಟ್ರಿ ಕ್ರೆಡಿಟ್ಸ್ ಅಲ್ಲಿ ನೀವು ಎಂಟ್ರಿ ಪಾಸ್ ಮಾಡಲ್ಲ ಯು ವಿಲ್ ಲೈಕ್ ಓಕೆ ಕ್ಯಾಶ್ ಬರುವಾಗ ನೋಡುವ ಆಗ ಎಂಟ್ರಿ ಪಾಸ್ ಮಾಡ್ತೀವಿ ದಟ್ ಇಸ್ ನಾಟ್ ಅಕೌಂಟಿಂಗ್ ದಟ್ ಇಸ್ ನಾಟ್ ಅಕ್ರುವಲ್ ಸಿಸ್ಟಮ್ ಅಟ್ ಆಲ್ ಓಕೆ ರಿಮೆಂಬರ್ ಇನ್ ಮೈ ಕ್ಲಾಸ್ ನೆವರ್ ಚೇಂಜ್ ದ ಕ್ವಶನ್ ಯು ಆರ್ ಫ್ರೀ ಟು ಮೇಕ್ ಅ ರೆಸಂಪ್ಷನ್ ಬಟ್ ನೆವರ್ ಚೇಂಜ್ ದ ಕ್ವಶನ್ Okay. Is there probably like what hardly 10 people have answered? Hardly 10. Ulidavar again general entry varalva? Should I call out names or you will type? Okay, I'll call out names. I'll tell you who and all have answered. Okay. Purnesh has answered. Okay. So Rachna has answered. I'll be doing one thing. If you're not answering again once in a class, I'll keep on removing you from the class. I don't want you in the class. This is not picture. You answer, you are participant in the class. I'll see if I am not getting answer here. I'm dead serious. I'm going to remove you from the class. Okay. Hey, if somebody is feeling network problem, I'm telling you, see, if you can, one thing, look, either you attend the class, you don't attend the class. The choice is yours. If you have enough network to type saying that I don't have network, you should have enough network to type the answer as well. Or else you at least put the right answer saying that, you know, there was a network problem, I could not hear the question. This has to be a proper classroom environment. I'll tell you how many answered. Good number of students have answered, but not everybody. You know, that makes me think that, you know, somebody has attended the class, you know, camera off ide, sound off ide, malkondidira. See, absolutely, I have zero issues with that. You can do that as well. I have zero issues. But do me a favor, don't attend the class. Sorry, Anna. I'll tell you, you attend the class in the first 5 minutes and the last 5 minutes, then leave the class. If it is only for the purpose of attendance, and I don't give a damn about your attendance. My problem is, if you attend class, one class attend, then there is a disturbance of the flow. Okay. So all of you have answered. Who have answered? No, this is the question which I asked because I wanted you to understand. See, I told you receipts and payment account is nothing but cash account. When I'm selling an asset on credit, is there a cash coming into picture? Cash kaanutha nimge yarigadru. When you can't see the cash, receipts and payment account alli yen varalla bidi. Then comes the question whether it should go in income and expenditure account. Income and expenditure alli yen barutte, income barutte, expenditure barutte. When I sell the asset, is it a revenue income? No, it is not a revenue income, it is a capital income. Allu baralla. So when I sell an asset, it will not come in receipts and payment account, it will not come in income and expenditure account. So adu illu barutte matte, it is just a balance sheet adjustment.
ಇಟ್ ಇಸ್ ಜಸ್ಟ್ ಅ ಬ್ಯಾಲೆನ್ಸ್ಡ್ ಅಡ್ಜಸ್ಟ್ಮೆಂಟ್. ಏನಾಗುತ್ತೆ, ನಿಮ್ಮ ಒಂದು ಎಸೆಟ್ ಕಡಿಮೆ ಆಗುತ್ತೆ, ಇನ್ನೊಂದು ಎಸೆಟ್ ಜಾಸ್ತಿ ಆಗುತ್ತೆ. ಹೂ ಇಸ್ ಆಸ್ಕಿಂಗ್ ದಟ್ ಯು ನೋ ಅಮೆರಿಕನ್ ಸಿಸ್ಟಮ್ ಆಫ್ ಅಕೌಂಟಿಂಗ್ ಇಸ್ ದಟ್ ವಾಟ್ ಯು ಸ್ಟಡಿ? ಒನ್ ಎಸೆಟ್ ಗೋಸ್ ಅಪ್, ಅನದರ್ ಎಸೆಟ್ ಗೋಸ್ ಡೌನ್. ವಿಚ್ ಎಸೆಟ್ ಗೋಸ್ ಅಪ್? ಯುವರ್ ಡೆಟರ್ಸ್ ಬ್ಯಾಲೆನ್ಸ್ ವಿಲ್ ಗೋ ಅಪ್. ವಾಟ್ ವಿಲ್ ಗೋ ಡೌನ್? ಯುವರ್ ಬಿಲ್ಡಿಂಗ್ ಅಮೌಂಟ್ ವಿಲ್ ಗೋ ಡೌನ್, ಲ್ಯಾಂಡ್ ಅಮೌಂಟ್ ವಿಲ್ ಗೋ ಡೌನ್. ಸೊ ಇಟ್ ಇಸ್ ನಾಟ್ ನೆಸರಿ ದಟ್ ಎವ್ರಿ ಎಂಟ್ರಿ ಹ್ಯಾಸ್ ಟು ಬಿ ಪಾಸ್ ತ್ರೂ ರಿಸರ್ಚ್ ಅಂಡ್ ಪೇಮೆಂಟ್ ಅಕೌಂಟ್, ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್. ದೇರ್ ಕ್ಯಾನ್ ಬಿ ಸೋ ಮೆನಿ ಅದರ್ ಟ್ರಾನ್ಸಾಕ್ಷನ್ಸ್ ವಿಚ್ ವಿಲ್ ನೀದರ್ ಕಮ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್, ನೀದರ್ ವಿಲ್ ಕಮ್ ಇನ್ ರಿಸರ್ಚ್ ಅಂಡ್ ಪೇಮೆಂಟ್ ಅಕೌಂಟ್. ಪಾಸಿಬಿಲಿಟೀಸ್ ದೇರ್. ಓಕೆ, ಸೊ ನಾವು ಲೆಟ್ಸ್ ಬಿಗಿನ್ ವಿತ್ ಅ ಕ್ವಶನ್. ಅದಕ್ಕಿಂತ ಮುಂಚೆ ಜಸ್ಟ್ ದಟ್ ಇನ್ ಐ ವಾಂಟೆಡ್ ಯು ಟು ಹ್ಯಾವ್ ಅ ಕ್ಲಾರಿಟಿ ಆಸ್ ಟು ಎಲ್ಲ ಎಂಟ್ರಿಗಳು ಎರಡು ಅಕೌಂಟ್ ಅಲ್ಲಿ ಬರಬೇಕು ಅಂತ ಇಲ್ಲ. ರಿಸೀವ್ಸ್ ಅಂಡ್ ಪೇಮೆಂಟ್ ಅಕೌಂಟ್ ಅಲ್ಲಿ ಯಾವಾಗ ಓನ್ಲಿ ವೆನ್ ಯು ಆಕ್ಚುಲಿ ಕ್ಯಾನ್ ಸಿ ದ ಕ್ಯಾಶ್, ವೆನ್ ಯು ಆಕ್ಚುಲಿ ಸಿ ದ ಕ್ಯಾಶ್, ವೆನ್ ಯು ಕ್ಯಾನ್ ಪಿಕ್ಚರೈಸ್ ದ ಕ್ಯಾಶ್, ವೆನ್ ಯು ಕ್ಯಾನ್ ಇಮ್ಯಾಜಿನ್ ದ ಕ್ಯಾಶ್ ಟುಡೇ, ರಿಸೀವ್ಸ್ ಅಂಡ್ ಪೇಮೆಂಟ್ ಅಕೌಂಟ್ ವಿಲ್ ಕಮ್. ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಅಲ್ಲಿ ಪ್ಯೂರ್ಲಿ ಪಿ ಅಂಡ್ ಎಲ್ ಅಕೌಂಟ್, ದಿಸ್ ಇಸ್ ನಥಿಂಗ್ ಬಟ್ ಅ ಪಿ ಅಂಡ್ ಎಲ್ ಅಕೌಂಟ್, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ವಿತ್ ಅ ಡಿಫರೆಂಟ್ ನೇಮ್ ಅಷ್ಟೇ. ಓನ್ಲಿ ಇಫ್ ಇಟ್ ಈಸ್ ನಾಮಿನಲ್ ಅಕೌಂಟ್ ಐಟಮ್, ಓನ್ಲಿ ಇಫ್ ಇಟ್ ಈಸ್ ರೆವೆನ್ಯೂ ಐಟಮ್ ಇಟ್ ವಿಲ್ ಕಮ್. ನಾಮಿನಲ್ ಅಂತ ಹೇಳಿದ್ರೆ ಇದರ್ ಇಟ್ ಹ್ಯಾಸ್ ಟು ಬಿ ಇನ್ಕಮ್ ಆರ್ ಎಕ್ಸ್ಪೆನ್ಸ್ ಆಫ್ ದ ಕರೆಂಟ್ ಇಯರ್. And it should not be a capital item. Capital item means, you know, I purchased the asset. Okay, same way. Let's give me one more example. I purchased a, yaudu ondu nanu building ana purchase martene credit ge. Okay, I purchase it for a credit. I don't pay them. I'll pay next year. So today, what is entry I pass? Will it go to receipts and payment account? Answer is no, because today there is no money coming in nor money going out. Receipts and payment account is barala. ಮತ್ತೆ ಅಕೌಂಟಿಗೆ ಬರುತ್ತೆ. ಕ್ಯಾನ್ ಇಟ್ ಕಮ್ ಟು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್? ವೆನ್ ಐ ಪರ್ಚೇಸ್ ಬಿಲ್ಡಿಂಗ್, ಇಟ್ ಇಸ್ ನಾರ್ ಇನ್ಕಮ್ ನಾರ್ ಎಕ್ಸ್ಪೆನ್ಸ್, ಅಲ್ಲೂ ಬರಲ್ಲ. ಮತ್ತೆ ಎಲ್ಲಿ ಬರುತ್ತೆ? ಬ್ಯಾಲೆನ್ಸ್ ಶೀಟ್. ಹೇಗೆ ಅಮೆರಿಕನ್ ಸಿಸ್ಟಮ್ ಏನಾಗುತ್ತೆ? ಒನ್ ಎಸೆಟ್ ವಿಲ್ ಗೋ ಅಪ್, ಒನ್ ಲಯಬಿಲಿಟಿ ವಿಲ್ ಗೋ ಅಪ್, ಬ್ಯಾಲೆನ್ಸ್ ಶೀಟ್ ಟ್ಯಾಲಿ ಆಗುತ್ತೆ. ಯಾವ ಎಸೆಟ್ ಮೇಲೆ ಹೋಗುತ್ತೆ? ಮೈ ಬಿಲ್ಡಿಂಗ್ ವಿಲ್ ಗೋ ಅಪ್. ವಾಟ್ ಲಯಬಿಲಿಟಿ ವಿಲ್ ಗೋ ಅಪ್? ಮೈ ಕ್ರೆಡಿಟರ್ಸ್ ವಿಲ್ ಗೋ ಅಪ್, ಮೈ ಪೇಯಬಲ್ಸ್ ವಿಲ್ ಗೋ ಅಪ್. ಸಿಂಪಲ್ ಆಸ್ ದಟ್. ಸೊ ಅಕೌಂಟಿಂಗ್ ಈಸ್ ವೆರಿ ಸಿಂಪಲ್ ವೆನ್ ಯು ಸ್ಟಾರ್ಟ್ ಇಮ್ಯಾಜಿನಿಂಗ್. ಆಯ್ತಾ? ಫಾರ್ ದ ಸೇಕ್ ಆಫ್ ಯು, ಇಫ್ ಇಫ್ ಐ ಆಸ್ಕ್ ಯು, ಅದು ರಿಸೀಟ್ಸ್ ಅಂಡ್ ಪೇಮೆಂಟ್ ಅಲ್ಲಿ ಬರುತ್ತೆ, ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಲ್ಲಿ ಬರುತ್ತೆ, ಯು ಡೋಂಟ್ ಹ್ಯಾವ್ ಟು ಆನ್ಸರ್, ಇದ್ರಲ್ಲಿ ಬರುತ್ತೆ. ಯು ಸೇ ದಟ್ ಇಟ್ ವಿಲ್ ನಾಟ್ ಕಮ್ ಇನ್ ಬೋತ್ ಸರ್, ಇಟ್ ವಿಲ್ ಕಮ್ ಓನ್ಲಿ ಇನ್ ದ ಬ್ಯಾಲೆನ್ಸ್ ಅಡ್ಜಸ್ಟ್ಮೆಂಟ್ ಅಕೌಂಟ್, ಇಟ್ ವಿಲ್ ಕಮ್ ಸಪರೇಟ್ಲಿ ಇನ್ ಡಿಫ್ರೆಂಟ್ ಅಕೌಂಟ್, ಬಟ್ ನಾಟ್ ದೀಸ್ ಟೂ ಅಕೌಂಟ್ಸ್. ಐ ವಿಲ್ ಬಿ ಮೋರ್ ದನ್ ಹ್ಯಾಪಿ. ಓಕೆ, ಬಟ್ ಐ ಡೋಂಟ್ ಕೇರ್ ವೆದರ್ ಯು ಆನ್ಸರ್ ಇಟ್ ಕರೆಕ್ಟ್ಲಿ ಆರ್ ನಾಟ್, ಐ ಡೋಂಟ್ ಕೇರ್. ಫಾರ್ ಮೀ ವಾಟ್ ಈಸ್ ಪ್ರೈಮರಿ ಕನ್ಸರ್ನ್ ಈಸ್ ಯು ಆರ್ ಆನ್ಸರಿಂಗ್ ದ ಆನ್ಸರಿಂಗ್. ಓಕೆ, ಸೊ ಹೂಎವರ್ ಹ್ಯಾವ್ ಆನ್ಸರ್, ಗುಡ್ ಜಾಬ್. ಆಯ್ತಾ? ಸೊ ಇಟ್ ಇಸ್ ಮೈ ಡ್ಯೂಟಿ ಟು ಕರೆಕ್ಟ್ ಯುವರ್ ವೇ ಆಫ್ ಥಿಂಕಿಂಗ್, ಬಟ್ ಇಫ್ ಯು ಆರ್ ನಾಟ್ ಏಬಲ್ ಟು, ನಾಟ್ ರೆಡಿ ಟು ಥಿಂಕ್ ಓನ್ಲಿ, ನನಗೆ ಇದು ಆಗೋದಿಲ್ಲ ಅಂತ ಭಾವಿಸಿದ್ರೆ ಐ ಕಾಂಟ್ ಹೆಲ್ಪ್ ಯು. ಓಕೆ, ನೆಕ್ಸ್ಟ್ ಲೆಟ್ ಇಸ್ ಸ್ಟಾರ್ಟ್ ವಿತ್ ದ ಸಮ್. ಓಕೆ, ವೆರಿ ಸಿಂಪಲ್ ಸಮ್. ಇನ್ ಫ್ಯಾಕ್ಟ್ ಐ ಥಾಟ್ ಇಲ್ಲುಸ್ಟ್ರೇಷನ್ ಒಂದು ಬೇಡ, ಯಾಕಂತ ಹೇಳಿದ್ರೆ ಪಿ ಪಿ ಸಿ ಮಕ್ಕಳು ಇದೆಲ್ಲ ಸಣ್ಣ ಲೆವೆಲ್ ಇದ್ದು, ಆದ್ರೆ ಪರವಾಗಿಲ್ಲ, ಸ್ಟಾರ್ಟ್ ಮಾಡುವುದಲ್ಲ. When we start, we will start with something easy. Let's have something for warm up. Okay. So this is the illustration one. So what does the illustration one say? It says, the receipts and payment account for the Swaraj Club for the year ended 31st March 2016 were, ಏನೆಲ್ಲ ರಿಸಿಟ್ ಇದೆ, ಏನೆಲ್ಲ ಪೇಮೆಂಟ್ ಇದೆ ಹೇಳಿದ್ದಾರೆ. ಅದರಲ್ಲಿ ಅದು ಯಾವ್ದು ರಿಸಿಟ್, ಯಾವ್ದು ಪೇಮೆಂಟ್ ಅಂತ ಹೇಳಿಲ್ಲ ಸರ್. ಅದ ಮತ್ತೆ ಹೇಗೆ ಗೊತ್ತಾಗುತ್ತೆ? ಅದು ನಿಮಗೆ ಗೊತ್ತಾಗದಿದ್ರೆ ನಿಮ್ಮ 2 ವರ್ಷದ ಪಿ ಯು ಸಿ ವೇಸ್ಟ್. ಅದು ನಿಮ್ಗೆ ಗೊತ್ತಾಗ್ಬೇಕು ನೋಡುವಾಗ. ಸೊ ಎಂಟ್ರೆನ್ಸ್ ಫೀಸ್, ನೀವೊಂದು ಸ್ಪೋರ್ಟ್ಸ್ ಕ್ಲಬ್, ಎಂಟ್ರೆನ್ಸ್ ಫೀಸ್, ಅದು ನಿಮ್ಗೆ ರೆಸಿಟ್ ಆ ಪೇಮೆಂಟ್? ಇಟ್ ಈಸ್ ಯುವರ್ ರೆಸಿಟ್, ಹೌದಾ? ನೋ, ಐ ಆಮ್ ನಾಟ್ ಎಕ್ಸ್ಪೆಕ್ಟಿಂಗ್ ಅನ್ ಆನ್ಸರ್ ಫಾರ್ ದಟ್ ಕ್ವಶನ್, ಇಟ್ ಇಸ್ ವೇ ಟು ಸಿಂಪಲ್. ಓಕೆ, ಸೊ ಇಟ್ ಈಸ್ ಎಂಟ್ರೆನ್ಸ್ ಫೀಸ್ ಇಸ್ ಅ ರೆಸಿಟ್, ಮೆಂಬರ್ಶಿಪ್ ಫೀಸ್ ಇಸ್ ಅ ರೆಸಿಟ್, ಡೊನೇಷನ್ ಇಸ್ ಅ ರೆಸಿಟ್, ಫುಡ್ ಸ್ಟಫ್ ಸೇಲ್ಸ್, ನೀವು ಆಹಾರ ಪದಾರ್ಥಗಳನ್ನು ನೀವು ಮಾರಿದ್ದೀರಾ, ರೆಸಿಟ್, salaries and wages, receipt or payment? It is payment that we have studied. Purchase of foodstuff, payment. Construction of club pavilion, you construction madidra aga nimge adu receipt agutha payment agutha, again payment. General expenses, payment. Rent and taxes, payment. Bank charges, payment. Now one thing you remember, receipts and payment account is not just the cash account, it is cash book. ಸೊ ಕ್ಯಾಶ್ ಬುಕ್ ಅಲ್ಲಿ ಏನಿತ್ತು ನಮ್ಮ ಹತ್ರ? ಕ್ಯಾಶ್ ಕಾಲಮ್ ಕೂಡ ಇತ್ತು, ಬ್ಯಾಂಕ್ ಕಾಲಮ್ ಕೂಡ ಇತ್ತು, ಎರಡೂ ಇತ್ತು, ಸರಿ ಅಲ್ಲ? ಸೊ ರೆಸಿಪ್ಟ್ಸ್ ಅಂಡ್ ಪೇಮೆಂಟ್ ಅಕೌಂಟ್ ಅಲ್ಲಿ ನೀವು ಬ್ಯಾಂಕ್ ಅಲ್ಲಿ ರಿಸೀಟ್ ಮಾಡಿದ್ರು ಕೂಡ ಬರುತ್ತೆ, ಕ್ಯಾಶ್ ಅಲ್ಲಿ ರಿಸೀಟ್ ಮಾಡಿದ್ರು ಬರುತ್ತೆ, ಬ್ಯಾಂಕ್ ಅಲ್ಲಿ ಪೇಮೆಂಟ್ ಮಾಡಿದ್ರು ಬರುತ್ತೆ, ಕ್ಯಾಶ್ ಅಲ್ಲಿ ಪೇಮೆಂಟ್ ಮಾಡಿದ್ರು ಬರುತ್ತೆ. ಅಟ್ ದ ಎಂಡ್ ಆಫ್ ದ ಡೇ ಒಂದು ರೆಸಿಪ್ಟ್ ಆಗ್ಬೇಕು ಅಥವಾ ಏನಾಗಬೇಕು, ಪೇಮೆಂಟ್ ಆಗಬೇಕು. ನಾವು ರಿಮೆಂಬರ್,
whenever I you know I used to be a article student, and after interview, and once the candidate is selected, the first ever task in the office, yakandre helidre nimmatra igiruvantadu bari bookish knowledge matra. As of now, practical it will only come once you start working. So what is the first work we used to give any new article was that we would give him a ondu passbook kodta iddru ondu client iddu passbook kottu we would ask him draw receipts and payment account receipts and payment account maadbeku anta helikondu and on the basis of his ability to do a proper receipts and payment account we would decide on you know what is the what do I say IQ level not even IQ level on the receipts and payment account maadogle namu gottagutte that you know how far the student will go adralli nodi bank passbook alli it is again very simple bank adralle kottirtare yavundu deposit estu withdrawal estu anta so it is actually very easy for somebody to but I've seen people doing mistakes there also so this is the receipts and payment account which is given to you you prepare the receipts and payment account ಇಲ್ಲಿ ಬ್ಯಾಲೆನ್ಸ್ ಕೊಟ್ಟಿದ್ದಾರೆ ಕ್ಯಾಶ್ ಬ್ಯಾಲೆನ್ಸ್ ಓಪನಿಂಗ್ ಕ್ಲೋಸಿಂಗ್ ಕೊಟ್ಟಿದ್ದಾರೆ ಬ್ಯಾಂಕ್ ಬ್ಯಾಲೆನ್ಸ್ ಓಪನಿಂಗ್ ಕ್ಲೋಸಿಂಗ್ ಕೊಟ್ಟಿದ್ದಾರೆ ಡೋಂಟ್ ಡಿಫರೆನ್ಶಿಯೇಟ್ ಬಿಟ್ವೀನ್ ಬೋತ್ ಸೊ ಓಪನಿಂಗ್ ಬ್ಯಾಲೆನ್ಸ್ ಎಲ್ಲಿ ಬರೆಯುವಂಥದ್ದು ಆನ್ ದ ರೈಟ್ ಹ್ಯಾಂಡ್ ಸೈಡ್ ಏನ್ ಬರೀತೇನೆ ರಿಸಿಪ್ಷನ್ ಪೇಮೆಂಟ್ ಅಕೌಂಟ್ ಟು ಬ್ಯಾಲೆನ್ಸ್ ಬ್ರಾಡ್ ಡೌನ್ ಅಂಡರ್ಲೈನ್ ಹಾಕಿ ಕ್ಯಾಶ್ ಎಷ್ಟು ಬ್ಯಾಂಕ್ ಎಷ್ಟು ಅಂತ ಬರೀಬೇಕು ಲಾಸ್ಟ್ಗೆ ನಂಗೆ ಏನ್ ಸಿಗುತ್ತೆ ಅದು ಬೈ ಬ್ಯಾಲೆನ್ಸ್ ಕ್ಯಾರಿಡ್ ಡೌನ್ ಯಾವುದು ಕ್ಯಾಶ್ ಎಷ್ಟು ಬ್ಯಾಂಕ್ ಎಷ್ಟು ಅದನ್ನ ನೀವು ಹೇಳ್ಬೇಕು ನನಗೆ ಕ್ವಿಕ್ಲಿ ಡೂ ದಿಸ್
Done. Okay, so most of you have answered. Good. Okay. Great. So you got the same answer. Total of receipts and total of payments 15,100. Great. Ega, this one more sum. This is purely for you, which we discussed yesterday. Now, ninne monne adhe maartidaru. During 2016, subscription received in cash is 42,000 rupees. Subscription received in cash. 42,000 rupees bandide. Adu ee varshadda, last varshadda, next varshadda enu gottilla. Adu 42,000 rupees nam hatra cash ide. ಅದರಲ್ಲಿ ಮತ್ತೆ ಇನ್ಫಾರ್ಮೇಶನ್ ಏನ್ ಹೇಳಿದ್ದಾರೆ, ಆ 42,000ದಲ್ಲಿ 1,600 ಈ ವರ್ಷದಲ್ಲಿ, ಅದು ಲಾಸ್ಟ್ ಇಯರ್ ಇದ್ದು, ಇನ್ನೊಂದು ಎಷ್ಟು 600 ರೂಪಾಯಿ ಯಾವ್ದಿದೆ ಬರುವ ವರ್ಷದ್ದು, 1,600 ಸತ್ತು ಲಾಸ್ಟ್ ಇಯರ್, 600 ಸತ್ತು ನೆಕ್ಸ್ಟ್ ಇಯರ್, ಅಂಡ್ ಇನ್ನು 3,000 ರೂಪಾಯಿ ಈ ವರ್ಷದ ಯಾವ್ದು ಸಬ್ಸ್ಕ್ರಿಪ್ಷನ್ ಬರ್ಲಿಕ್ಕೆ ಇತ್ತು ಅದಿನ್ನೂ ಬಂದಿಲ್ಲ. ಏನ್ ಹೇಳ್ತಿದ್ದಾರೆ, 3,000 ರೂಪಾಯಿ ಯಾವ್ದು ಬರ್ಲಿಕ್ಕಿತ್ತು ಅದು ನನ್ನ ಹತ್ರ ಕ್ಯಾಶ್ ಅಲ್ಲಿ ಅದಿನ್ನೂ ಬಂದಿಲ್ಲ. ಸೊ ನೌ ದ ಕ್ವಶನ್ ಈಸ್, ವಾಟ್ ಇಸ್ ದ ಅಮೌಂಟ್ ಆಫ್ ಸಬ್ಸ್ಕ್ರಿಪ್ಷನ್ ದಟ್ ಐ ಹ್ಯಾವ್ ಟು ಟೇಕ್ ಇಟ್ ಟು ಮೈ receipts and payment account. What is the amount of subscription that I have to take into my receipts and payment account? Aita, so receipts and payment account alli subscription amount is to have to pay. Okay. So the question was receipts and payment account list hakbeku. I did not ask income and expenditure list hakbeku. I did not ask what is the actual subscription for the year this. No, I asked how much should go to receipts and payment account. The answer is 42,000. It is not 42,800. So ಆರಾಮದಲ್ಲಿ ನೀವು ಕ್ವಶನ್ ಕೇಳಬೇಕು. ಬುಕ್ ಇದು ಕ್ವಶನ್ ನಾನು ಕೇಳಿಲ್ಲ ನಿಮ್ಮ ಹತ್ರ. ನಾನು ಕೇಳಿದ್ದು ವಾಟ್ ಶುಡ್ ಗೋ ಟು ರಿಸಿಪ್ಷನ್ ಅಂಡ್ ಪೇಮೆಂಟ್ ಅಕೌಂಟ್. ಆನ್ಸರ್ ಇಸ್ 42,000. ದೆನ್ ಕಮ್ಸ್ ದ ಕ್ವಶನ್, ವಾಟ್ ಶುಡ್ ಗೋ ಟು ಮೈ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್. ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಎಷ್ಟು ಹೋಗ್ಬೇಕು? 42,800 ಹೋಗ್ಬೇಕು. ಅದು ಯಾವ ರೀತಿ ಬಂತು, ಈ ರೀತಿ ಬಂತು, ಐ ಆಮ್ ನಾಟ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ಅಗೇನ್ ಬಿಕಾಸ್ ಆಲ್ರೆಡಿ ಇಟ್ ಇಸ್ ಬಿನ್ ಡೆಲ್ಟ್ ವಿತ್ ಇನ್ ದ ಪ್ರಿವಿಯಸ್ ಕ್ಲಾಸಸ್. ಓಕೆ, ನೌ ಬಟ್ ಮೋರ್ ದನ್ ದಟ್ ಐ ಆಮ್ ಇಂಟ್ರೆಸ್ಟೆಡ್. ನೋಡಿ, ನಿಮಗೆ ದ ಸ್ಟೇಟ್ಮೆಂಟ್ ಪಾರ್ಟ್ ಯು ನೋ ಆಫ್ ಹೌ ಟು ಡೂ ಇಟ್, ಬಟ್ ಯು ಆಲ್ಸೋ ನೀಡ್ ಟು ಅಂಡರ್ಸ್ಟ್ಯಾಂಡ್ ಹೌ ಟು ಮೇಕ್ ದ ಅಕೌಂಟ್. ಅಕೌಂಟ್ ಮಾಡಿ ಡೆಬಿಟ್ ಸೈಡ್ ಕ್ರೆಡಿಟ್ ಸೈಡ್ ಯಾವ ರೀತಿ ಬರಬೇಕಂತ ನಿಮ್ಗೆ ಗೊತ್ತಾಗಬೇಕು. ನಾವು ಸಬ್ಸ್ಕ್ರಿಪ್ಷನ್ ಔಟ್ ಸ್ಟ್ಯಾಂಡಿಂಗ್ ಅಕೌಂಟ್, ವಾಟ್ ಇಸ್ ದ ನೇಚರ್ ಆಫ್ ದ ಅಕೌಂಟ್? ಇಸ್ ಇಟ್ ಪರ್ಸನಲ್, ಇಸ್ ಇಟ್ ರಿಯಲ್, ಇಸ್ ಇಟ್ ನಾಮಿನಲ್? ಟೆಲ್ ಮಿ ದ ಆನ್ಸರ್. ಆನ್ಸರ್ ಹೇಳಿ ನನಗೆ. ಐ ವಾಂಟ್ ಆನ್ಸರ್ ಫ್ರಮ್ ಎವ್ರಿಬಡಿ.
ओके पर्सनल अकाउंट मत्ते नॉमिनल अकाउंट नडुवे हग्ग जग्गाट मोस्ट ऑफ यू इट इज इक्वल नंबर ऑफ पीपल फील केलवर इदु पर्सनल अंत हेळ्तारे केलवर इदन्न नॉमिनल अंत हेळ्तारे नोडि सब्सक्रिप्शन इज अ नॉमिनल अकाउंट अदु इनकम ಔಟ್ಸ್ಟ್ಯಾಂಡಿಂಗ್ ಅಂದ್ರೆ ಏನು ಔಟ್ಸ್ಟ್ಯಾಂಡಿಂಗ್ ಅಂತ ಹೇಳಿದ್ರೆ ಬರ್ಲಿಕ್ಕಿದ್ದದ್ದು ಬರ್ಲಿಲ್ಲ ಆಯ್ತಾ ಸೊ ಸಬ್ಸ್ಕ್ರಿಪ್ಷನ್ ಇಸ್ ಎ ಇನ್ಕಮ್ ಆಯ್ತಾ ಸೊ ಇದರಲ್ಲಿ ನಿಮ್ಗೆ ಆನ್ ಸ್ಕ್ರೀನ್ ಯು ಕ್ಯಾನ್ ಸಿ ಟೂ ಅಕೌಂಟ್ಸ್ ಕಾಣ್ತುಂಟಲ್ಲ ನಿಮ್ಗೆ ಎರಡು ಅಕೌಂಟ್ ಕಾಣ್ತಿರ್ಬೇಕು ಅದರಲ್ಲಿ ಸಬ್ಸ್ಕ್ರಿಪ್ಷನ್ ಅಕೌಂಟ್ ನೋ ಡೌಟ್ ಇಟ್ ಈಸ್ ನಾಮಿನಲ್ ಅಕೌಂಟ್ ನಾಮಿನಲ್ ಅಕೌಂಟ್ ಆದ ತಕ್ಷಣ ಯಾವ ರೀತಿ ಯೋಚಿಸ್ಬೇಕು ನಾಮಿನಲ್ ಅಕೌಂಟ್ ಇದ್ ರೂಲ್ ಏನು ಡೆಬಿಟ್ ಆರ್ ಎಕ್ಸ್ಪೆನ್ಸಸ್ ಎಕ್ಸ್ಪೆನ್ಸ್ ಎಲ್ಲ ಯಾವ ಸೈಡ್ ಬರುತ್ತೆ ಡೆಬಿಟ್ ಸೈಡ್ ಬರುತ್ತೆ ಕ್ರೆಡಿಟ್ ಆರ್ ಇನ್ಕಮ್ಸ್ ಇನ್ಕಮ್ ಆದದ್ದೆಲ್ಲ ಯಾವ ಸೈಡ್ ಬರುತ್ತೆ ಈ ಸೈಡ್ ಬರುತ್ತೆ ಇಟ್ ಇಸ್ ನಾಮಿನಲ್ ಅಕೌಂಟ್ ನೌ ಸಬ್ಸ್ಕ್ರಿಪ್ಷನ್ ಔಟ್ಸ್ಟ್ಯಾಂಡಿಂಗ್ ಅಕೌಂಟ್ ಯಾವ್ದಿದೆ ಇಟ್ ಇಸ್ ನಾಟ್ ಅ ನಾಮಿನಲ್ ಅಕೌಂಟ್ ವೈ ಇಸ್ ಬಿಕಾಸ್ ನಾನಿಲ್ಲಿ ಡೆಬಿಟ್ ಅಂಡ್ ಕ್ರೆಡಿಟ್ ಐ ಆಮ್ ನಾಟ್ ಡೂಯಿಂಗ್ ಆಫ್ ಎಕ್ಸ್ಪೆನ್ಸ್ ಅಂಡ್ ಇನ್ಕಮ್ ಅಂಡ್ ಆಲ್ಸೋ ಒಂದು ಸಣ್ಣ ಕ್ಲೂ ಏನಂತ ಹೇಳಿದ್ರೆ ಆಲ್ ದ ನಾಮಿನಲ್ ಅಕೌಂಟ್ ಇದು ಬ್ಯಾಲೆನ್ಸ್ ಯಾವ್ದಿದೆ ಎಲ್ಲ ನಾಮಿನಲ್ ಅಕೌಂಟ್ ಇದು ಲಾಸ್ಟ್ ಫೈನಲ್ ಬ್ಯಾಲೆನ್ಸ್ ಯಾವ್ದಿದೆ ನೋಡಿ ಅದು ಯಾವ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ ಇಟ್ ವಿಲ್ ಬಿ ಟ್ರಾನ್ಸ್ಫರ್ ಟು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಆರ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಸ್ ದ ಕೇಸ್ ಮೇ ಬಿ ಬಟ್ ವೆನ್ ವಿ ಆರ್ ಟಾಕಿಂಗ್ ಅಬೌಟ್ ಔಟ್ಸ್ಟ್ಯಾಂಡಿಂಗ್ ವೆನ್ ವಿ ಆರ್ ಟಾಕಿಂಗ್ ಅಬೌಟ್ ಔಟ್ಸ್ಟ್ಯಾಂಡಿಂಗ್ ಯು ಡೋಂಟ್ ಇಲ್ಲಿ ಯು ಡೋಂಟ್ ಸಿ ಟ್ರಾನ್ಸ್ಫರ್ ಟು ಸಮ್ ಅದರ್ ಅಕೌಂಟ್ ಇಟ್ ವೋಂಟ್ ಬಿ ಟ್ರಾನ್ಸ್ಫರ್ಡ್ ಏನಾಗುತ್ತೆ ಅದರ ಬದಲು ವೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಆಗುತ್ತೆ ಟೂ ಬ್ಯಾಲೆನ್ಸ್ ಬ್ರಾಟ್ ಡೌನ್ ಆಗುತ್ತೆ This is one of the aspects that you need to look at in every account. ನಿಮ್ಗೆ ಗೊತ್ತಾಗುತ್ತೆ ಅದು ಪರ್ಸನಲ್ ನಾಮಿನಲ್ ಅಥವಾ ರಿಯಲ್ ನಾಮಿನಲ್ ಅಂತ ಹೇಳಿಕೊಂಡು ನಾಮಿನಲ್ ಅಕೌಂಟ್ ಅಲ್ಲಿ ನಾಮಿನಲ್ ಅಕೌಂಟ್ ಅಲ್ಲಿ ಏನ್ ಬರುತ್ತೆ ಅಟ್ ದ ಎಂಡ್ ಆಫ್ ದ ಇಯರ್ ಯು ಟ್ರಾನ್ಸ್ಫರ್ ಇಟ್ ಟು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಸರ್ ದೇರ್ಸ್ ಅ ಕ್ವಶನ್ ಸರ್ ಬಟ್ ಔಟ್ಸ್ಟ್ಯಾಂಡಿಂಗ್ ಸಬ್ಸ್ಕ್ರಿಪ್ಷನ್ ಇಸ್ ಅಕ್ರೂಡ್ ಇನ್ಕಮ್ ರೈಟ್ ನೋಡಿ ಪ್ರತಿಯೊಂದು ಎಂಟ್ರಿಯಲ್ಲಿ ಎರಡು ಆಸ್ಪೆಕ್ಟ್ ಇದೆ There is a debit entry and then there is a credit entry. So what is the entry that I pass? Normally, the entry kelidre subscription outstanding again entry anta kelidre. My again question goes like this. One second. Same thing. There is personal account, then there is real account, then there is nominal account. Every entry has two aspects. Something has to be debited, something has to be credited. Something has to be debited, some account has to be credited. Now you tell me whether, okay, in a year, somebody has to have to pay you 20,000 rupees as subscription. They did not pay you as a subscription at all. Nimge 20,000 rupees kodlikittu nimge avaru kodlilla. Question is, should you record it? Answer is yes. ಯಾಕೆ ರೆಕಾರ್ಡ್ ಮಾಡಬೇಕು ಬಿಕಾಸ್ ವಿ ಗೋ ಬೈ ದ ಅಕ್ರೂವಲ್ ಸಿಸ್ಟಮ್ ಅಕ್ರೂವಲ್ ಸಿಸ್ಟಮ್ ಏನ್ ಹೇಳುತ್ತೆ ನಿಮ್ಗೆ ಹಣ ಬರಲಿ ಬರದಿರಲಿ ಯು ನೀಡ್ ಟು ರೆಕಾರ್ಡ್ ಇಟ್ ಇಟ್ ಸೇಸ್ ವೆದರ್ ಯು ರಿಸೀವ್ ಮನಿ ಆರ್ ನಾಟ್ ಯು ನೀಡ್ ಟು ರೆಕಾರ್ಡ್ ಇಟ್ ನಾ ಸೊ ಏನ್ ಮಾಡ್ತೀರಾ ಸೊ ಈಗ ರೆಕಾರ್ಡ್ ಮಾಡಬೇಕು ಅಂತ ಹೇಳಿದ ತಕ್ಷಣ ಫಸ್ಟ್ ಕ್ವಶನ್ ಇಸ್ ಓಕೆ ನಾವು ಸಬ್ಸ್ಕ್ರಿಪ್ಷನ್ ವಾಟ್ ಇಸ್ ಸಬ್ಸ್ಕ್ರಿಪ್ಷನ್ ಟು ಮೀ ವೆದರ್ ಇಟ್ ಇಸ್ ಇನ್ಕಮ್ ಆರ್ ವೆದರ್ ಇಟ್ ಇಸ್ ಎಕ್ಸ್ಪೆನ್ಸ್ ಓಕೆ ಸಬ್ಸ್ಕ್ರಿಪ್ಷನ್ ಇಸ್ ಮೈ ಇನ್ಕಮ್ ಇನ್ಕಮ್ ಅಂತ ಹೇಳಿದ ತಕ್ಷಣ ಅದು ಪರ್ಸನಲಿ ಹೋಗುತ್ತಾ ರಿಯಲಿ ಹೋಗುತ್ತಾ ನಾಮಿನಲಿ ಹೋಗುತ್ತಾ ಇಟ್ ವಿಲ್ ಗೋ ಟು ಚೆಕ್ ಅಕೌಂಟ್ ಇಟ್ ವಿಲ್ ಗೋ ಟು ನಾಮಿನಲ್ ಅಕೌಂಟ್ ಸೊ ಇಲ್ಲಿ ನಾನು ಏನ್ ಬರೀತೇನೆ ಸಬ್ಸ್ಕ್ರಿಪ್ಷನ್ ಅಕೌಂಟ್ ಸೊ ಇನ್ ದಿಸ್ ಜರ್ನಲ್ ಎಂಟ್ರಿ ವಿಚ್ ಅಕೌಂಟ್ ಹ್ಯಾಸ್ ಟು ಬಿ ಕ್ರೆಡಿಟೆಡ್ ಸಬ್ಸ್ಕ್ರಿಪ್ಷನ್ ಅಕೌಂಟ್ ಹ್ಯಾಸ್ ಟು ಬಿ ಕ್ರೆಡಿಟೆಡ್ ಬಿಕಾಸ್ ನಾಮಿನಲ್ ಅಕೌಂಟ್ ಇದು ರೂಲ್ ಏನು ಡೆಬಿಟ್ ಎಕ್ಸ್ಪೆನ್ಸ್ ಆದ್ರೆ ಡೆಬಿಟ್ ಮಾಡಿ ಇನ್ಕಮ್ ಆದ್ರೆ ಕ್ರೆಡಿಟ್ ಮಾಡಿ ಸೊ ಕ್ರೆಡಿಟ್ ಎಂಟ್ರಿ ಇಸ್ ಕ್ಲಿಯರ್ ಬಟ್ ನೌ ದ ಕ್ವಶನ್ ಇಸ್ ವಾಟ್ ಇಸ್ ಅ ಡೆಬಿಟ್ ಎಂಟ್ರಿ ವಾಟ್ ಇಸ್ ಅ ಡೆಬಿಟ್ ಎಂಟ್ರಿ ನೌ ಇಫ್ ಯು ರಿಸೀವ್ಡ್ ಕ್ಯಾಶ್ ಇಫ್ ಯು ರಿಸೀವ್ಡ್ ಕ್ಯಾಶ್ ಅಗೇನ್ ಕಮ್ಸ್ ಅ ಕ್ವಶನ್ ಕ್ಯಾಶ್ ಪರ್ಸನಲ ರಿಯಲ್ ನಾಮಿನಲ ವಾಟ್ ಇಸ್ ಕ್ಯಾಶ್ ಕ್ಯಾಶ್ ಇಸ್ ರಿಯಲ್ ಅಕೌಂಟ್ ಗುಡ್ ಕ್ಯಾಶ್ ಇಸ್ ರಿಯಲ್ ಅಕೌಂಟ್ ಸೊ ನೀವು ಕ್ಯಾಶ್ ರಿಸೀವ್ ಮಾಡಿದ್ರೆ ಏನ್ ಎಂಟ್ರಿ ಪಾಸ್ ಮಾಡ್ತೀರಿ ಇಲ್ಲಿ ನೀವು ಕ್ಯಾಶ್ ಅನ್ನ ಡೆಬಿಟ್ ಮಾಡ್ತೀರಾ ಸೊ ಎಂಟ್ರಿ ಏನು ಕ್ಯಾಶ್ ಅಕೌಂಟ್ ಇಸ್ ಡೆಬಿಟೆಡ್ ಸಬ್ಸ್ಕ್ರಿಪ್ಷನ್ ಅಕೌಂಟ್ ಇಸ್ ಕ್ರೆಡಿಟೆಡ್ ಸೊ ಮೈ ಕ್ವಶನ್ ಇಸ್ ವಾಟ್ ಇಸ್ ಅ ನೇಚರ್ ಆಫ್ ಕ್ಯಾಶ್ ಇಟ್ ಈಸ್ ಅ ರಿಯಲ್ ಅಕೌಂಟ್ I am not asking what is the nature of subscription account. I am asking what is the nature of cash account. Aita. Next, let us say it not receive cash. Yaro ba kodlik untu, baki untu. So question is, do I have a right against a person now?
ಒಬ್ಬ ನನಗೆ ಹಣ ಕೊಡ್ಲಿಕ್ಕೆ ಇತ್ತು, ಅವ ನನಗೆ ಕೊಡ್ಲಿಲ್ಲ. ಸೊ ಡೂ ಹ್ಯಾವ್ ಅ ರೈಟ್ ಅಗೇನ್ಸ್ಟ್ ಅ ಪರ್ಸನ್? ಆನ್ಸರ್ ಇಸ್ ಯೆಸ್, ಐ ಡೂ ಹ್ಯಾವ್ ಅ ರೈಟ್ ಅಗೇನ್ಸ್ಟ್ ದಟ್ ಪರ್ಸನ್. ನಾನು ಅವನಿಗೆ ಹೋಗಿ ಕೇಳ್ಬೋದು ಹಣ ಕೊಡು ಅಂತ ಹೇಳಿಕೊಂಡು. ಸೊ ವೆನ್ ಐ ಹ್ಯಾವ್ ಅ ರೈಟ್ ಅಗೇನ್ಸ್ಟ್ ಅ ಪರ್ಸನ್, ಐ ವಿಲ್ ಡೆಬಿಟ್ ಹಿಮ್, ಐ ವಿಲ್ ಡೆಬಿಟ್ ಹಿಮ್. ಲೆಟ್ ಅಸ್ ಸೇ ಸಮ್ ನೇಮ್ ಐ ಕಾಲ್, ಲೆಟ್ ಅಸ್ ಸೇ ಅವನ ಹೆಸರು ಅಜಿತ್ ಅಂತ. ಅಜಿತ್, ಅಜಿತ್ ಕೊಡ್ಲಿಕ್ಕೆ ಇತ್ತು ಸಬ್ಸ್ಕ್ರಿಪ್ಷನ್. ಸೊ ವಾಟ್ ಇಸ್ ಎಂಟ್ರಿ? ಅಜಿತ್ ಅಕೌಂಟ್ ಡೆಬಿಟ್ ಟು ಸಬ್ಸ್ಕ್ರಿಪ್ಷನ್ ಅಕೌಂಟ್. ಆದ್ರೆ ಇದು ಒಬ್ಬನ ಕೇಸ್ ಅಲ್ಲ, ಒಂದು 10 ಜನ ಕೊಡ್ಲಿಕ್ಕೆ ಬಾಕಿ ಉಂಟು. ಅಜಿತ್, ಭರತ್, ಅವ, ಇವ ಎಲ್ಲ ಸೇರಿ 10 ಜನ ಕೊಡ್ಲಿಕ್ಕೆ ಬಾಕಿ ಉಂಟು. ಸೊ ಎಲ್ಲರ ಹೆಸರನ್ನ ಡೆಬಿಟ್ ಮಾಡೋದಕ್ಕಿಂತ ವಾಟ್ ವಿಲ್ ಐ ಡೂ ಇಸ್ ಐ ಕ್ರಿಯೇಟ್ ಒನ್ ಮೇನ್ ಅಕೌಂಟ್. ನಾನು ಏನಂತ ಕ್ರಿಯೇಟ್ ಮಾಡ್ತೇನೆ? ಔಟ್ಸ್ಟ್ಯಾಂಡಿಂಗ್ ಸಬ್ಸ್ಕ್ರಿಪ್ಷನ್. ಏನಂತ ಕ್ರಿಯೇಟ್ ಮಾಡ್ತೇನೆ? ಔಟ್ಸ್ಟ್ಯಾಂಡಿಂಗ್ ಸಬ್ಸ್ಕ್ರಿಪ್ಷನ್. So what is general entry? General entry is outstanding subscription to subscription. But my question here is, ಇದರಲ್ಲಿ ಎರಡು ಅಕೌಂಟ್ ಇದೆ, ಒಂದು ಡೆಬಿಟ್ ಆಗುತ್ತೆ, ಒಂದು ಕ್ರೆಡಿಟ್ ಆಗುತ್ತೆ, ಆಯ್ತಾ? ಸೊ ಮೈ ಕ್ವೆಶ್ಚನ್ ಇಸ್, ವಾಟ್ ಇಸ್ ದ ನೇಚರ್ ಆಫ್ ಔಟ್ ಸ್ಟ್ಯಾಂಡಿಂಗ್ ಸಬ್ಸ್ಕ್ರಿಪ್ಷನ್ ಅಕೌಂಟ್? ದ ನೇಚರ್ ಇಸ್ ಪರ್ಸನಲ್ ಅಕೌಂಟ್, ದಟ್ ಇಸ್ ವೆರಿ ಇಟ್ ಇಸ್ ಡೆಬಿಟೆಡ್. ಅಂಡ್ ವಾಟ್ ಇಸ್ ದ ನೇಚರ್ ಆಫ್ ಸಬ್ಸ್ಕ್ರಿಪ್ಷನ್ ಅಕೌಂಟ್? ಇಟ್ ಇಸ್ ನಾಮಿನಲ್ ಅಕೌಂಟ್, ದಟ್ ಇಸ್ ವೆರಿ ಇಟ್ ಇಸ್ ಕ್ರೆಡಿಟೆಡ್. ಸೊ ಒನ್ಸ್ ಐ ಸೇ ಇಟ್ ದ ನೇಚರ್ ಇಸ್ ಪರ್ಸನಲ್, ಎಂಡ್ ಬ್ಯಾಲೆನ್ಸ್ ಶುಡ್ ಬಿ ಬ್ಯಾಲೆನ್ಸ್ ಕ್ಯಾರಿಡ್ ಡೌನ್. ಇಟ್ ಕುಡ್ ಬಿ ಟೂ ಬ್ಯಾಲೆನ್ಸ್ ಕ್ಯಾರಿಡ್ ಡೌನ್ ಆರ್ ಬೈ ಬ್ಯಾಲೆನ್ಸ್ ಕ್ಯಾರಿಡ್ ಡೌನ್, ಬಟ್ ಎಟ್ ದ ಎಂಡ್ ಆಫ್ ದ ಡೇ ಇಟ್ ಹ್ಯಾಸ್ ಟು ಬಿ ಕ್ಯಾರಿಡ್ ಡೌನ್ ಟು ನೆಕ್ಸ್ಟ್ ಇಯರ್, ಬಿಕಾಸ್ ಇಟ್ ಇಸ್ ಪರ್ಸನಲ್ ಇನ್ ನೇಚರ್. ಸೊ ದೇರ್ ಇಸ್ ರೈಟ್ ವಿಚ್ ಸ್ಟಿಲ್ ಎಕ್ಸಿಸ್ಟ್. ಬಟ್ ಆನ್ ದ ಅದರ್ ಹ್ಯಾಂಡ್, ನಾಮಿನಲ್ ಅಕೌಂಟ್, ದರ್ ಇಸ್ ನೋ ರೈಟ್ ವಿಚ್ ಯು ಹ್ಯಾವ್ ಅಗೇನ್ಸ್ಟ್ ಎನಿಬಡಿ. ಎಲ್ಲವನ್ನ ಎಲ್ಲಿ ಕೊಂಡೋಗುವುದು? ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟಿಗೆ ಕೊಂಡೋಗುವಂತದ್ದು. ಸಿಂಪಲ್ ಆಸ್ ದಟ್. ದಿಸ್ ಇಸ್ ವಾಟ್ ಅಕೌಂಟಿಂಗ್ ಇಸ್. ಆಲ್ ಎಂಟ್ರಿ ಯು ಆರ್ ಸಪೋಸ್ ಟು ಡೂ ದಿಸ್. ಬರೀ ಪರ್ಸನಲ್ ರಿಯಲ್ ನಾಮಿನಲ್ ಮಾಡಿ, ಡೆಬಿಟ್ ಕ್ರಿಯೇಟ್ ಮಾಡಿ, ಆ ಎಳಿರಿ ಲೈನ್ ಅನ್ನ, ದೆನ್ ಯು ಥಿಂಕ್ ವಾಟ್ ಹ್ಯಾಸ್ ಟು ಬಿ ಡೆಬಿಟ್, ವಾಟ್ ಹ್ಯಾಸ್ ಟು ಬಿ ಕ್ರಿಯೇಟೆಡ್. ಓಕೆ, so we have understood that subscription outstanding account is a personal account. So personal account rule enu, debit the receiver of the benefit, credit the giver of the benefit, or you can say whenever a right against a person is created, debit him. Whenever a liability against a person is created, credit him. ಸೊ ರೈಟ್ ಕ್ರಿಯೇಟ್ ಆದ್ರೆ ಡೆಬಿಟ್ ಮಾಡಿ, ಲಯಬಿಲಿಟಿ ಕ್ರಿಯೇಟ್ ಆದ್ರೆ ಕ್ರಿಯೇಟ್ ಮಾಡಿ. ರೈಟ್ ಕಡಿಮೆ ಆದ್ರೆ ರೈಟ್ ಕ್ರಿಯೇಟ್ ಆದ್ರೆ ಡೆಬಿಟ್, ರೈಟ್ ಕಡಿಮೆ ಆದ್ರೆ ಕ್ರೆಡಿಟ್, ಲಯಬಿಲಿಟಿ ಕ್ರಿಯೇಟ್ ಆದ್ರೆ ಕ್ರೆಡಿಟ್, ಲಯಬಿಲಿಟಿ ಕಡಿಮೆ ಆದ್ರೆ ಡೆಬಿಟ್. ಸಿಂಪಲ್ ಆಸ್ ದಟ್. ಸೊ ಈಗ ಏನಾಗಿದೆ ಇಲ್ಲಿ, ದೇ ಹ್ಯಾವ್ ಗಿವನ್ ಯು, ಯಾವ್ದು ಕೊಟ್ಟಿದ್ದಾರೆ ನಾವು? ಲೆಟ್ ಅಸ್ ಸಿಂಪ್ಲಿ ಟಾಕ್ ಅಬೌಟ್ ಸಬ್ಸ್ಕ್ರಿಪ್ಷನ್ ಅಕೌಂಟ್ ಫಸ್ಟ್. ನಾವು ದಿಸ್ ಇಸ್ ಅ ನಾಮಿನಲ್ ಅಕೌಂಟ್, ಇದು ನಿಮಗೆ ಗೊತ್ತಿದೆ. ಸೊ ಈಗ ಇದರಲ್ಲಿ ಏನ್ ಹೇಳಿದ್ದಾರೆ, ಫಸ್ಟ್ ಇವರು ಏನ್ ಮಾಡಿದ್ದಾರೆ, ಎಂಟೈರ್ 42,000 ಅನ್ನ ಸಬ್ಸ್ಕ್ರಿಪ್ಷನ್ ಇನ್ಕಮ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಆದ್ರೆ ನಾವೀಗ ಏನ್ ಮಾಡ್ಬೇಕು, ಆ 42,000 ನಾವು ಮೈನಸ್ ಮಾಡ್ತಾ ಬರ್ಬೇಕು. ಯಾವುದು? ಲಾಸ್ಟ್ ಇಯರ್ ಇದು ಮತ್ತೆ ನೆಕ್ಸ್ಟ್ ಇಯರ್ ಇದನ್ನು ಮೈನಸ್ ಮಾಡ್ಬೇಕು. ಸೊ ಮೈನಸ್ ಮಾಡ್ಲಿಕ್ಕೆ ನಾವು ಯಾವ ಸೈಡ್ ಬರೀತೇವೆ? ಡೆಬಿಟ್ ಸೈಡ್ ಅಲ್ಲಿ ಅದನ್ನ ನಾವು ಬರೀತೇವೆ. ನಾವೇನಂತ ಬರೀತೇವೆ, ಲಾಸ್ಟ್ ವರ್ಷದ್ದು 1,600 ಮೈನಸ್ ಮಾಡಿದ್ದೇನೆ, ಲಾಸ್ಟ್ ವರ್ಷದ್ದು ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್ 600 ರೂಪಾಯಿ, ಅದನ್ನು ಕೂಡ ನಾನು ಮೈನಸ್ ಮಾಡ್ತೇವೆ. ನೌ ಐ ಎಕ್ಸ್ಪೆಕ್ಟ್ ಅ ಕ್ವೆಶ್ಚನ್ ಫ್ರಮ್ ದ ಸ್ಟೂಡೆಂಟ್ಸ್. ಸರ್, ನೀವು ಹೇಳಿದಿರಾ ಇದು ನಾಮಿನಲ್ ಅಕೌಂಟ್, ಇದರಲ್ಲಿ ಇನ್ಕಮ್ ಮತ್ತೆ ಎಕ್ಸ್ಪೆನ್ಸ್ ಮಾತ್ರ ಬರಬೇಕು. ನೌ ಯು ಟೆಲ್ ಮೀ ವೆದರ್ ಸಬ್ಸ್ಕ್ರಿಪ್ಷನ್ ಔಟ್ ಸ್ಟ್ಯಾಂಡಿಂಗ್ ಆರ್ ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್, ವೆದರ್ ಇಟ್ ಇಸ್ ನಾಮಿನಲ್ ಅಕೌಂಟ್. ಇದು ನಾಮಿನಲ್ ಅಕೌಂಟಾ? ಇದು ನಾಮಿನಲ್ ಅಕೌಂಟ್ ಐಟಮ್ ಅಲ್ಲ ಅಂತ ಹೇಳಿದ್ರೆ ದೆನ್ ಹೌ ಕೆನ್ ಇಟ್ ಕಮ್ ಇನ್ ಸಬ್ಸ್ಕ್ರಿಪ್ಷನ್ ಅಕೌಂಟ್? ಅದು ಕ್ವೆಶ್ಚನ್ ಬಂತ ನಿಮ್ಮ ತಲೆಗೆ? ಸೊ ದ ಪ್ರಾಬ್ಲಮ್ ಈಸ್ ದಿಸ್ ಇಸ್ ನಾಟ್ ಆಕ್ಚುಲಿ ದ ರೈಟ್ ಎಂಟ್ರಿ. ಆ 42,000 ನೀವು ಆಕ್ಚುಲಿ ಸಬ್ಸ್ಕ್ರಿಪ್ಷನ್ ಅಕೌಂಟ್ಗೆ ತರಲೇಬಾರ್ದಿತ್ತು. ನೀವು 42,000 ನೀವು ಸಬ್ಸ್ಕ್ರಿಪ್ಷನ್ ಅಕೌಂಟ್ಗೆ ತರಲೇಬಾರ್ದಿತ್ತು. ಈಗ ನೀವು ಆಲ್ರೆಡಿ ತಂದಾಗಿದೆ. ನಾವ್ ವಾಟ್ ಯು ಆರ್ ಡೂಯಿಂಗ್ ಈಸ್ ಯು ಆರ್ ಆಕ್ಚುಲಿ ಡೂಯಿಂಗ್ ದ ರೆಕ್ಟಿಫಿಕೇಶನ್ ಪಾರ್ಟ್ ಆಫ್ ಇಟ್. ನಿಜವಾಗಿ 42,000 ಸಬ್ಸ್ಕ್ರಿಪ್ಷನ್ ಈ ವರ್ಷದ ಅಲ್ಲ, ಆದ್ರೆ ನೀವೇನ್ ಮಾಡಿದ್ರೆ ಯಾರೊಂದು ಹೋಗಿ ಸಬ್ಸ್ಕ್ರಿಪ್ಷನ್ ಅಕೌಂಟ್ 42,000 ಬರ್ದಿದ್ದಾರೆ. ಈಗ ಫ್ರಮ್ ದಟ್ ರಾಂಗ್ ಪಿಕ್ಚರ್ ಐ ಆಮ್ ಅರೈವಿಂಗ್ ಅಟ್ ದ ಕರೆಕ್ಟ್ ಪಿಕ್ಚರ್. ಓಕೆ, ಸೊ ದಟ್ ಈಸ್ ವೇರ್ ಟು ರೆಡ್ಯೂಸ್ ದ ಇಫೆಕ್ಟ್ ಆಫ್ ದ ರಾಂಗ್ ಎಂಟ್ರಿ ಐ ಆಮ್ ಡೆಬಿಟಿಂಗ್ ದೀಸ್ ಎಂಟ್ರೀಸ್. ಓಕೆ, ನೆಕ್ಸ್ಟ್, ಸೊ ಯಾವ್ದನ್ನೆಲ್ಲ ಆಡ್ ಮಾಡ್ಬೇಕಾದ್ರೆ ನಾನು ಕ್ರೆಡಿಟ್ ಸೈಡ್ ಅಲ್ಲಿ ಬರೀತೇನೆ, ಯಾವ್ದನ್ನೆಲ್ಲ ಮೈನಸ್ ಮಾಡ್ಬೇಕಾದ್ರೆ ನಾನು ಡೆಬಿಟ್ ಸೈಡ್ ಅಲ್ಲಿ ಬರೀತೇನೆ. ಅಟ್ ದ ಎಂಡ್ ಐ ಗೆಟ್ ವಾಟ್ ಇಸ್ ದ amount that has to go to my income and expenditure account. But the interesting story is of subscription outstanding account. Outstanding last year list itto nodi, outstanding anta helidre nange hana barlikittu kodilla, so for me it is an asset.
ಯಾರೊಬ್ಬ ಹಣ ನನಗೆ ಕೊಡ್ಲಿಕ್ಕಿತ್ತು ಆದ್ರೆ ಅವ ಇನ್ನೂ ಕೂಡ ನನಗೆ ಹಣ ಕೊಡ್ಲಿಲ್ಲ ಅದರ ಅರ್ಥ ಏನು ದಟ್ ಇಸ್ ಅನ್ ಎಸೆಟ್ ಫಾರ್ ಮೀ ಸೊ ಒನ್ಸ್ ಇಟ್ ಇಸ್ ಅನ್ ಎಸೆಟ್ ಫಾರ್ ಮೀ ಇಟ್ ಹ್ಯಾಸ್ ಟು ಹ್ಯಾವ್ ಆಲ್ವೇಸ್ ಡೆಬಿಟ್ ಬ್ಯಾಲೆನ್ಸ್ ಓಪನ್ ಅಕೌಂಟ್ ಬ್ಯಾಲೆನ್ಸ್ ಎಸೆಟ್ಗೆ ಯಾವತ್ತು ಡೆಬಿಟ್ ಬ್ಯಾಲೆನ್ಸ್ ಸೊ ಇಟ್ ಇಸ್ ಆಲ್ವೇಸ್ ಕ್ಲೋಸ್ ಯರ್ ಐಸ್ ಇಟ್ ಇಸ್ ಆಲ್ವೇಸ್ ಟೂ ಬ್ಯಾಲೆನ್ಸ್ ಬ್ರಾಟ್ ಡೌನ್ ಎಷ್ಟು 1600 ರೂಪಾಯಿ ಈ 1600 ರಲ್ಲಿ ವೆದರ್ ಎಂಟೈರ್ 1600 ಐ ರಿಸೀವ್ ನನಗೆ ಲಾಸ್ಟ್ ಇಯರ್ 1600 ಬರ್ಲಿಕ್ಕಿತ್ತು ಅದರಲ್ಲಿ 1600 ರಿಸೀವ್ ಮಾಡಿದೆ ಆನ್ಸರ್ ಇಸ್ ಎಸ್ ಐ ಹ್ಯಾವ್ ರಿಸೀವ್ಡ್ ಇಟ್ ಸೊ ಆ 1600 ಯಾವ್ದು ಇದೆ ನೋಡಿ ಇಲ್ಲಿ 1600 ವಾಸ್ ಮೈ ಓಪನಿಂಗ್ ಬ್ಯಾಲೆನ್ಸ್ ಔಟ್ ಸ್ಟ್ಯಾಂಡಿಂಗ್ ನಂಗೆ ಅಷ್ಟು ಬರ್ಲಿಕ್ಕಿತ್ತು ಆಯ್ತಾ ಸೊ ಐ ನಾನು ಇದೇನು ಮಾಡಿದ್ದೇನೆ ದಿಸ್ ಎಂಟ್ರಿ ಇಸ್ ಟು ಟೆಲ್ ದಟ್ 1600 ಬರ್ಲಿಕ್ಕಿದೆ ಲಾಸ್ಟ್ ಇಯರ್ ಇದ್ದು ಆದ್ರೆ ಅದು ಬಂತು ಇಲ್ಲಿ ಬಂತು ಇಲ್ಲಿ ಬಂತು 1600 ರೂಪಾಯಿ ಸೊ ಏನಾಯ್ತು ಈಗ ಬ್ಯಾಲೆನ್ಸ್ ಝೀರೋ ಲಾಸ್ಟ್ ಇಯರ್ ಇದನ್ನ ಎಷ್ಟು ಬರ್ಲಿಕ್ಕೆ ನನಗೆ ಏನು ಬರ್ಲಿಕ್ಕಿಲ್ಲ ಬರ್ಲಿಕ್ಕಿದ್ದದ್ದು ಬಂತು ಸೊ ಬ್ಯಾಲೆನ್ಸ್ ಆಸ್ ಬಿಕಮ್ ಝೀರೋ ಔಟ್ ಸ್ಟ್ಯಾಂಡಿಂಗ್ ಏನಿಲ್ಲ ಆದ್ರೆ ಈ ವರ್ಷದ್ದು ಈ ವರ್ಷದ ಏನಾದ್ರು ಸಬ್ಸ್ಕ್ರಿಪ್ಷನ್ ಔಟ್ ಸ್ಟ್ಯಾಂಡಿಂಗ್ ಉಂಟು ಉಂಟು ಎಷ್ಟು 3000 ರೂಪಾಯಿ ಮತ್ತೆ ಕ್ರಿಯೇಟ್ ಮಾಡಿ ಸೊ ಇಫ್ ಯು ಆರ್ ಕ್ರಿಯೇಟಿಂಗ್ ರೈಟ್ ಅಗೇನ್ಸ್ಟ್ ದ ಪರ್ಸನ್ ಡೆಬಿಟ್ ಹಿಮ್ ಎಷ್ಟು 3000 ರೂಪಾಯಿ ಓಕೆ ದೆನ್ ಮೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ 3000 ರೂಪೀಸ್ ಸಿಂಪಲ್ ಆಸ್ ದಟ್ ಸೊ ಆಕ್ಚುಲಿ ದೇರ್ ಹ್ಯಾಸ್ ಟು ಬಿ ಒನ್ ಮೋರ್ ಅಕೌಂಟ್ Subscription received in advance. Now, when you receive a subscription in advance, let me go back here. When you receive a subscription in advance, nijamagi correct entry pass madodadre. If I am passing the correct entry, you tell me yav account effect agutte. You just tell me. I'll put it like this. This is one. This is one. This is two. This is three. Aita, so you tell me which account will get affected, whether 1 and 2 or 2 and 3 or 1 and 3. Alla, two accounts I want. One has to be debited, one has to be created. Alla. So what the answer bariri? 1 and 2 effect agatha, 2 and 3 effect agatha. Yav effect agatha? Think, yojisi, aramadalli yojisi.
So again, subscription. So when you receive the subscription in advance, when you receive the subscription in advance, one thing is what is that you picture? ನೀವೇನನ್ನು ಪಿಕ್ಚರೈಸ್ ಮಾಡ್ತೀರಾ? ನೀವು ಕ್ಯಾಶ್ ರಿಸೀವ್ ಮಾಡಿದ್ದನ್ನು ಪಿಕ್ಚರ್ ಮಾಡ್ಲಿಕ್ಕೆ ಆಗತ್ತಾ ನಿಮ್ಗೆ? ವೆನ್ ಯು ರಿಸೀವ್ ಇನ್ ಅಡ್ವಾನ್ಸ್, ವೆನ್ ಐ ಸೇ ರಿಪೀಟ್ ದ ವರ್ಡ್ ಅಗೇನ್ ಅಂಡ್ ಅಗೇನ್, ಯು ರಿಸೀವ್ಡ್ ಇನ್ ಅಡ್ವಾನ್ಸ್, ವೆನ್ ಯು ರಿಸೀವ್ಡ್ ಇನ್ ಅಡ್ವಾನ್ಸ್, ಕ್ಯಾನ್ ಯು ಪಿಕ್ಚರೈಸ್ ದಟ್ ಯು ರಿಸೀವ್ಡ್ ದಟ್ ಮನಿ? ಹಣ ರಿಸೀವ್ ಮಾಡಿದರೆ ಇಲ್ವಾ? ಬೇಗ ಎಲ್ಲರೂ ಆನ್ಸರ್ ಕೊಡಿ, ಡಸಂಟ್ ಮ್ಯಾಟರ್ ವಾಟ್ ಯು ಆನ್ಸರ್ಡ್ ಬಿಫೋರ್, ಬಿಕಾಸ್ ವಾಟ್ ಈಸ್ ಆಕ್ಚುಲಿ ಹ್ಯಾಪನಿಂಗ್ ಇನ್ ದಿಸ್ ವೀಕ್ ಆಫ್ ಅವರ್ ಅಕೌಂಟಿಂಗ್ ಕ್ಲಾಸ್ is I am trying to change the way you think accounting. So let it take as much as time possible, because the next chapters are going to be easy if you understand the logic. So can you pictureize that cash is being received? Okay. Now once you pictureize cash is received, cash is real. Correct? So real account rule in helate, debit what comes in. What is coming in? Cash is coming in. So what are you supposed to debit? You are supposed to debit cash. The cash is debited. But now the question is, what has to be credited? Now, credit alli nimge moor choice undu. Either it has to go to personal account, or either it has to go to real account, or either it has to go to nominal account. Now let us eliminate madona. Elimination. First thing is something going out of your business? Is something going out of your business? ಹಣ ಆಗ್ಲಿ ಎಸೆಟ್ ಆಗ್ಲಿ ಏನಾದ್ರೂ ನಿಮ್ಮ ಬಿಸ್ನೆಸ್ ಇಂದ ಹೊರಗೆ ಹೋಗ್ತಾ ಉಂಟಾ? ನೋ. ಸೊ ಇಟ್ ಈಸ್ ನಾಟ್ ರಿಯಲ್ ಅಕೌಂಟ್. ಓಕೆ, ಸೊ ನಾವು ದ ಚಾಯ್ಸ್ ಇಸ್ 50-50, ಈದರ್ ಇಟ್ ಈಸ್ ಪರ್ಸನಲ್ ಆರ್ ಇಟ್ ಈಸ್. ಸೊ ಇದು ಡೆಬಿಟ್ ಆಗಲ್ಲ, ಇದು ಡೆಬಿಟ್ ಆಗಲ್ಲ, ಅದು ಆಲ್ರೆಡಿ ಡಿಸೈಡ್ ಆಗಿದೆ. ಸೊ ಕ್ರೆಡಿಟ್ ಇಗೆ ಈಗ ಚಾಯ್ಸ್ ಯಾವುದು? ಒಂದು ಪರ್ಸನಲ್ ಅಲ್ಲಿ ಕ್ರೆಡಿಟ್ ಆಗ್ಬೇಕು ಅಥವಾ ನಾಮಿನಲ್ ಅಲ್ಲಿ ಕ್ರೆಡಿಟ್ ಆಗ್ಬೇಕು? ಸೊ ನಾವು ದ ಕ್ವಶನ್ ಈಸ್, ನಾಮಿನಲ್ ಅಲ್ಲಿ ಕ್ರಿಯೇಟ್ ಆಗ್ಬೇಕಾದ್ರೆ ಇಟ್ ಹ್ಯಾಸ್ ಟು ಬಿ ಇನ್ಕಮ್, ಇಟ್ ಹ್ಯಾಸ್ ಟು ಬಿ ಅ ಇನ್ಕಮ್, ಬಿಕಾಸ್ ನಾಮಿನಲ್ ಅಕೌಂಟ್ ರೂಲ್ ಅದಲ್ಲ, ಡೆಬಿಟ್ ದ ಎಕ್ಸ್ಪೆನ್ಸ್ ಕ್ರೆಡಿಟ್ ದ ಇನ್ಕಮ್. ನಾವು ದ ಕ್ವಶನ್ ಈಸ್, ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್, is it an income? Now idralli kuda nimge yojislikke samasya agabodu. So again the question is, I am not asking whether subscription is income or not. My question is, subscription of the next year received in this year, whether it is this year's income? It is not this year's income. It is not this year's income, so it is not nominal account, because nominal account will only include current year items. So what is left? What is left is only personal. So personal account alli helutte, right create adre debit maadi, liability create adre credit maadi. Ee ante alli liability create aagtunta? Haudu. Ava next year idanna already namge advance aagi kottu anta helidre, we are answerable to him, we are liable to him. ಲೆಟ್ ಅಸ್ ಸೇ ದಟ್ ಅವ ಇಯರ್ ಎಂಡಿಗೆ ಬಂದು ಹೇಳ್ತಾನೆ ನಾನು ಕ್ಲಬ್ ಅನ್ನ ಬಿಡ್ತೇನೆ, ಐ ಆಮ್ ನಾಟ್ ಲಯಬಲ್ ಟು ಪೇ ಹಿಸ್ ಮನಿ ಬ್ಯಾಕ್ ಟು ಹಿಮ್, ಐ ಆಮ್ ಲಯಬಲ್ ಟು ಪೇ ಹಿಸ್ ಮನಿ ಬ್ಯಾಕ್ ಟು ಹಿಮ್. ಸೊ ಇಟ್ ಈಸ್ ಅ ಲಯಬಿಲಿಟಿ. ನಾನೇನಂತ ಬರೀತೇನೆ, ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್ ಆರ್ ಸಬ್ಸ್ಕ್ರಿಪ್ಷನ್ ರಿಸೀವ್ಡ್ ಇನ್ ಅಡ್ವಾನ್ಸ್, ದಿಸ್ ಇಸ್ ಹೌ ಟು ವೈರ್ ಜರ್ನಲ್ ಎಂಟ್ರಿ. ನಾನೇನಂತ ಪಾಸ್ ಮಾಡ್ಬೇಕೆಂಟ್ರಿ, ಕ್ಯಾಶ್ ಅಕೌಂಟ್ ಡೆಬಿಟೆಡ್ ಟು ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್ ಅಂತ ನಾನು ಎಂಟ್ರಿ ಪಾಸ್ ಮಾಡ್ಬೇಕು. ಆದ್ರೆ ಇವರು ತಪ್ಪೇನು ಎಂಟ್ರಿ ಪಾಸ್ ಮಾಡಿದ್ದಾರೆ, ಐ ಟೆಲ್ ಯು, ಇವರೇನು ಎಂಟ್ರಿ ಪಾಸ್ ಮಾಡಿದ್ದಾರೆ, whenever they received subscription they passed entry cash account debited to subscription is to 42,000 anta madidare. Actually it should not have been cash account debited to subscription 42,000 rupees. To the extent of yavadu advance subscription, it should have been cash account debited to advance subscription. Correct? En agirbekittu? Cash account debited to advance subscription agirbekittu. Adre tappi en madidare avaru? ಕ್ಯಾಶ್ ಅಕೌಂಟ್ ಅನ್ನು ಡೆಬಿಟ್ ಮಾಡಿದ್ದಾರೆ, ಬಟ್ ಇನ್ಸ್ಟೆಡ್ ಆಫ್ ಕ್ರೆಡಿಟಿಂಗ್ ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್, ದೇ ಹಾವ್ ಕ್ರೆಡಿಟೆಡ್ ಸಬ್ಸ್ಕ್ರಿಪ್ಷನ್ ಅಕೌಂಟ್. ಇದನ್ನು ನಾವು ರೆಕ್ಟಿಫೈ ಮಾಡ್ಬೇಕು. ರೆಕ್ಟಿಫೈ ಹೇಗೆ ಮಾಡುದು ನೋಡಿ. ಕರೆಕ್ಟ್ ಎಂಟ್ರಿ ಏನು? ಕರೆಕ್ಟ್ ಎಂಟ್ರಿ ಇಸ್ ಕ್ಯಾಶ್ ಅಕೌಂಟ್ ಇಸ್ ಡೆಬಿಟೆಡ್ ಟು ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್, ದಿಸ್ ಇಸ್ ದ ಕರೆಕ್ಟ್ ಎಂಟ್ರಿ. ಆಯ್ತಾ? ಇದನ್ನು ನಾವು ಮತ್ತೆ ಸೇಮ್ ಫಾರ್ಮ್ಯಾಟ್ ಅನ್ನ ನಾವು ಒಂದು
ರೆಕ್ಟಿಫಿಕೇಶನ್ ಎರರ್ ಚಾಪ್ಟರ್ ಮಾಡುವಾಗ ಇದೇ ರೀತಿ ನಾವು ಫಾರ್ಮ್ಯಾಟ್ ಮಾಡಿ ರೆಕ್ಟಿಫಿಕೇಶನ್ ಮಾಡ್ತೇವೆ. ಸೊ ಇವನ್ ಇಫ್ ಯು ಡು ನಾಟ್ ಅಂಡರ್ಸ್ಟ್ಯಾಂಡ್ ಮಚ್ ನಾವು ಪರವಾಗಿಲ್ಲ, ಬಟ್ ಟ್ರೈ ಅಂಡರ್ಸ್ಟ್ಯಾಂಡಿಂಗ್. ಸೊ ವಾಟ್ ಈಸ್ ದ ಕರೆಕ್ಟ್ ಎಂಟ್ರಿ? ಕರೆಕ್ಟ್ ಎಂಟ್ರಿ ಇಸ್ ಕ್ಯಾಶ್ ಟು ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್. ವಾಟ್ ಈಸ್ ದ ಎಂಟ್ರಿ ದಟ್ ದೇ ಹ್ಯಾವ್ ಪಾಸ್ಡ್ ಅಂಡ್ ಇಟ್ ಇಸ್ ರಾಂಗ್? ಕ್ಯಾಶ್ ಅಕೌಂಟ್ ಡೆಬಿಟೆಡ್ ಟು ಸಬ್ಸ್ಕ್ರಿಪ್ಷನ್ ಅಕೌಂಟ್ ಅಂತ ಪಾಸ್ ಮಾಡಿದ್ದಾರೆ. ಸೊ ವಾಟ್ ಈಸ್ ದ ಅಮೌಂಟ್? ಅಮೌಂಟ್ ಇಸ್ ಟು ಅಡ್ವಾನ್ಸ್ ಆಗಿ ರಿಸೀವ್ ಮಾಡಿದ್ದು ಇದು 600 ರೂಪಾಯಿ. ಕರೆಕ್ಟ್ ಅಲ್ಲ? 600 ರೂಪಾಯಿ, 600, 600 ಕರೆಕ್ಟ್ ಎಂಟ್ರಿ. ವಾಟ್ ಇಸ್ ದ ರಾಂಗ್ ಎಂಟ್ರಿ? 600, 600. ಈಗ ನೋಡಿ, ಕೆಲವೊಮ್ಮೆ ತಪ್ಪಲ್ಲಿ ಕೂಡ ಸರಿ ಇರುತ್ತೆ. ಸಿ, ಔಟ್ ಆಫ್ ದಿಸ್ ವಾಟ್ ಈಸ್ ಕರೆಕ್ಟ್? ಕ್ಯಾಶ್ ಅಕೌಂಟ್ ಇಲ್ಲೂ ಡೆಬಿಟ್ ಆಗಿದೆ, ಕ್ಯಾಶ್ ಅಕೌಂಟ್ ಅಲ್ಲೂ ಡೆಬಿಟ್ ಆಗಿದೆ, ಹೌದಾ? ಸೊ ಕ್ಯಾಶ್ ಅಕೌಂಟ್ ಡೆಬಿಟ್ ಆಗಬೇಕಿತ್ತು, ಕ್ಯಾಶ್ ಅಕೌಂಟ್ ಡೆಬಿಟ್ ಆಗಿದೆಯಾ? ಆನ್ಸರ್ ಇಸ್ ಯೆಸ್, ಕ್ಯಾಶ್ ಅಕೌಂಟ್ ಡೆಬಿಟ್ ಆಗಬೇಕಿತ್ತು. ದಟ್ ಇಸ್ ವಾಟ್ ಕರೆಕ್ಟ್ ಎಂಟ್ರಿ ಸೇಸ್. ಅಂಡ್ ಇಸ್ ಇಟ್ ಡನ್? ಆನ್ಸರ್ ಇಸ್ ಯೆಸ್, ಇಲ್ಲೂ ಡೆಬಿಟ್ ಆಗಿದೆ, ಇಲ್ಲೂ ಡೆಬಿಟ್ ಆಗಿದೆ. ಸೊ ಇದರಲ್ಲಿ ಏನ್ ಸಮಸ್ಯೆ ಇಲ್ಲ, ಡೋಂಟ್ ಡೂ ಎನಿಥಿಂಗ್. ಬಟ್ ಹಿಯರ್ ಯು ಲುಕ್ ಅಟ್ ಇಟ್, ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್ ಅಕೌಂಟ್ ಕ್ರಿಯೇಟ್ ಆಗಬೇಕಿತ್ತು, ಆಗಿದೆಯಾ? ಇಲ್ಲ. ಸೊ ಏನ್ ಮಾಡ್ಬೇಕು ನೀವು ರೆಕ್ಟಿಫೈ ಮಾಡ್ಲಿಕ್ಕೆ? ಅದನ್ನ ಕ್ರಿಯೇಟ್ ಮಾಡಿ. ಹೇಗೆ? ಬೈ ಕ್ರಿಯೇಟಿಂಗ್ ಇಟ್. ಯಾವ್ದನ್ನ ಮಾಡ್ಬೇಕಿತ್ತು ನೀವು ಮಾಡ್ಲಿಲ್ಲ, ಅದನ್ನ ಮಾಡಿ. ಆದ್ರೆ ನೀವು ಯಾವ್ದನ್ನ ಮಾಡಬಾರ್ದಿತ್ತು, ಯು ಶುಡ್ ನಾಟ್ ಹ್ಯಾವ್ ಕ್ರಿಯೇಟೆಡ್ ಸಬ್ಸ್ಕ್ರಿಪ್ಷನ್ ಅಕೌಂಟ್, ನೀವು ಮಾಡಿದೀರಾ? ಸೊ ಹೌ ಡು ಯು ರೆಕ್ಟಿಫೈ ಇಟ್? ಬೈ, ಬೈ ಆನ್ಸರ್, ಆನ್ಸರ್. Good. So by debiting it, subscription account 600 rupees. So you'll note it. So the entry correct is subscription account debited to advance subscription. You'll note it. So here, look at this entry. It is subscription account debited to advance subscription, or it is advance subscription account credited by subscription account. ಉಲ್ಟಾ ಹೇಳಿದ್ರೆ ಹಾಗೆ ಹೇಳುದಲ್ಲ. ಡೈರೆಕ್ಟ್ ಆಗಿ ಹೇಳುದಾದ್ರೆ ಸಬ್ಸ್ಕ್ರಿಪ್ಷನ್ ಅಕೌಂಟ್ ಡೆಬಿಟೆಡ್ ಟು ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್. ಬಟ್ ಇಫ್ ಐ ಹ್ಯಾವ್ ಟು ಸೇ ಉಲ್ಟಾ, ಹೇಗೆ ಹೇಳ್ತೇನೆ? ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್ ಅಕೌಂಟ್ ಇಸ್ ಕ್ರೆಡಿಟೆಡ್ ಬೈ ಸಬ್ಸ್ಕ್ರಿಪ್ಷನ್ ಅಕೌಂಟ್, ದಟ್ ಇಸ್ ವಾಟ್ ದಿಸ್ ಇಸ್. ಅಡ್ವಾನ್ಸ್ ಸಬ್ಸ್ಕ್ರಿಪ್ಷನ್ ಅಕೌಂಟ್ ಇಸ್ ಕ್ರೆಡಿಟೆಡ್ ಬೈ ಸಬ್ಸ್ಕ್ರಿಪ್ಷನ್ ಅಕೌಂಟ್ 600 ರೂಪಾಯಿ. ದಿಸ್ ಅಕೌಂಟ್ ಬೀಯಿಂಗ್ ವಾಟ್ ನೇಚರ್? ಪರ್ಸನಲ್ ಅಕೌಂಟ್ ಇನ್ ನೇಚರ್. ಬ್ಯಾಲೆನ್ಸ್ ಏನಾಗುತ್ತೆ? ಕ್ಯಾರಿ ಫಾರ್ವರ್ಡ್ ಆಗುತ್ತೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಲ್ಲ. ಕ್ಲಿಯರ್? ಓಕೆ, ನಾವು ಲೆಟ್ ಅಸ್ ಗೋ ಟು ದ ಒನ್ ಮೋರ್ ಸಮ್. ದಿಸ್ ಇಸ್ ಡನ್ ಇನ್ ದ ಪ್ರಿವಿಯಸ್ ಕ್ಲಾಸ್. ದಿಸ್ ಕ್ವೆಶ್ಚನ್ ವಿ ಹ್ಯಾವ್ ಡನ್ ಇಟ್ ಇನ್ ದ ಲಾಸ್ಟ್ ಕ್ಲಾಸ್. ಓಕೆ, ಸೊ ನಾ ಹೋಮ್ ವರ್ಕ್ ಸಮ್ ಫಾರ್ ಯು. ಸರ್, ನೀವು ಸಣ್ಣ ಸಣ್ಣ ಸಮ್ ಮಾಡಿ ದೊಡ್ಡ ಸಮ್ ಹೋಮ್ವರ್ಕ್ ಯಾಕೆ ಕೊಡ್ತೀರಾ? ಸಿ, ದಟ್ ಇಸ್ ದ ಬೆಸ್ಟ್ ಪಾರ್ಟ್. ಯು ರೀಡ್ ದ ಕ್ವಶನ್, ಇಟ್ಸ್ ನಾಟ್ ದಟ್ ಯು ಐ ಆಮ್ ಎಕ್ಸ್ಪೆಕ್ಟಿಂಗ್ ಯು ಟು ಸಾಲ್ವ್ ಇಟ್. ಅಂಡ್ ಐ ಆಮ್ ಪ್ರಿಟಿ ಶೋರ್ ದಟ್ ನಿಮ್ಮ ತಲೆಯಲ್ಲಿ ಒಂದು ಫಾರ್ಮ್ಯಾಟ್ ಆಲ್ರೆಡಿ ಕೂತಿದೆ, ಬಿಕಾಸ್ ಯು ಸ್ಟಡಿಡ್ ಫಾರ್ ಯುವರ್ 12th ಸ್ಟ್ಯಾಂಡರ್ಡ್. ನಿಮ್ಮ ತಲೆಯಲ್ಲಿ ಒಂದು ರೆಡಿಮೇಡ್ ಫಾರ್ಮ್ಯಾಟ್ ಉಂಟು. ಏನೋ ಅವು ಮೂರ್ ಬತ್ತನ್ನ ಮೂರ್ ಬರಡು, ಮೂರ್ ಬತ್ತನ್ನ ಮೂರ್ ಬರಡು, ಇಲ್ಲಿ ಬಂದ್ರೆ ಅಲ್ಲಿ ಬರ್ಬೇಕು, ಅಲ್ಲಿ ಬಂದ್ರೆ ಇಲ್ಲಿ ಬರ್ಬೇಕು. ದಟ್ ಫಾರ್ಮ್ಯಾಟ್ ಇಸ್ ದೇರ್. ಓಕೆ, ಸೊ ಲೀವ್ ದಟ್ ಫಾರ್ಮ್ಯಾಟ್ ಅಂಡ್ ಲುಕ್ ಅಟ್ ದಿಸ್ ಪರ್ಟಿಕ್ಯುಲರ್ ಕ್ವಶನ್ ಕೇರ್ಫುಲಿ. ದೆನ್ ಲೆಟ್ ಇಸ್ ಜಸ್ಟ್ ಡಿಸ್ಕಸ್ ದ ಕ್ವಶನ್. ಫಸ್ಟ್ ಕ್ಲಾಸ್ ಅಲ್ಲಿ ಆನ್ಸರ್ ಹೇಗೆ ಬರ್ಬೇಕು ಅದು ನೀವು ಹೇಳಬೇಕು ನಮಗೆ. ನಾವು ವಿಚ್ ಅಕೌಂಟ್ ದೇ ಹ್ಯಾವ್ ಗಿವನ್? ದ ಫಾಲೋಯಿಂಗ್ ವಾಸ್ ರಿಸೀವ್ಸ್ ಇನ್ ಪೇಮೆಂಟ್ ಅಕೌಂಟ್ ಆಸ್ ಆನ್ 31/3/2016. ಆಯ್ತಲ್ಲ, ನೀವು ಫಸ್ಟಿಗೆ ಎಕ್ಸಾಮ್ ಅಲ್ಲಿ ಕ್ವಶನ್ ಹೇಗೆ ನೋಡುದು ಅಂತ ಕ್ವಶನ್ ಶುರುವಿಂದ ಓದುದಲ್ಲ, ಫಸ್ಟಿಗೆ ಫಸ್ಟ್ ಲೈನ್ ಓದೋದು ಕ್ವಶನ್ ಇದು. ಏನ್ ಕೊಟ್ಟಿದ್ದಾರೆ? ರೆಸಿಡೆನ್ಸ್ ಅಂಡ್ ಪೇಮೆಂಟ್ ಅಕೌಂಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಮಿಡಿಯೇಟ್ ಯು ಗೋ ಅಂಡ್ ಸಿ ದ ಲಾಸ್ಟ್ ಲೈನ್, ವಾಟ್ ಇಸ್ ಆಕ್ಟ್ ರಿಕ್ವೈರ್ಡ್. ವಾಟ್ ಇಸ್ ರಿಕ್ವೈರ್ಡ್? ಯು ಹ್ಯಾವ್ ಟು ಪ್ರಿಪೇರ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಅಂಡ್ ಬ್ಯಾಲೆನ್ಸ್ ಶೀಟ್. ಸೊ ದೇರ್ ಆರ್ ಟೂ ರಿಕ್ವೈರ್ಮೆಂಟ್ಸ್. ಏನೆಲ್ಲ ಪ್ರಿಪೇರ್ ಮಾಡಬೇಕು? ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಮಾಡ್ಬೇಕು ನೀವು, ಬ್ಯಾಲೆನ್ಸ್ ಶೀಟ್ ಮಾಡ್ಬೇಕು. ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಬಗ್ಗೆ ನೋಡೋಣ. ಏನ್ ಮಾಡ್ಬೇಕಂತ ಹೇಳಿ ಇಲ್ಲೇನ್ ಹೇಳಿದರೆ, ರೆಸಿಡೆನ್ಸ್ ಅಂಡ್ ಪೇಮೆಂಟ್ ಅಕೌಂಟ್ ಕೊಟ್ಟಿದ್ದಾರೆ. ನಾವು ವಾಟ್ ಇಸ್ ದಟ್ ಐ ನೀಡ್ ಟು ಫಿಲ್ಟರ್? ಐ ನೀಡ್ ಟು ಸೀ ಔಟ್ ಆಫ್ ದಿಸ್ ರೆಸಿಟ್ಸ್ ವಿಚ್ ಆರ್ ದ ರೆವೆನ್ಯೂ ರೆಸಿಟ್ಸ್. ಕ್ಯಾಪಿಟಲ್ ರೆಸಿಟ್ಸ್ ವಿಲ್ ನಾಟ್ ಕಮ್ ಇನ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್. ಕರೆಕ್ಟಾ? ಕ್ಯಾಪಿಟಲ್ ರೆಸಿಟ್ಸ್ ಆರ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ವಿಲ್ ನಾಟ್ ಕಮ್ ಇನ್ ಮೈ
income and expenditure account. So let us quickly go on eliminating capital account items. Ega nodi. See, this is there. No, the first one, cash in hand. Idu, it is not a transaction. It is not a transaction. It is an event. Event andre enu, opening stock, closing stock, opening cash in hand, closing stock, closing cash in hand. Idu transaction alla. So you don't have to think the entry. It is there in the account. Last year cash closing itti, ee varsha opening agide. So that is there. So idu cash in hand alli barutte, bare cash account alli matra barutte, income and expenditure account alli barudilla. Next, passbook indu balance helidare. Nimmata eradu account ide, ondu deposit account matte current account. Idu kuda receipts and payment account alli barutte. It is again that yaadu, all these three things are events, not transactions. Next, bank interest. Ega prashnegalu bank interest nimge yadakke, whether it is an income or expense. So receipt side alli bari income matra baruvantadu. So bank interest, whether it is an income, answer is yes. So illi hogutte income and expenditure account ikke hogutte. Donations and subscriptions, income, answer is yes. Receipts from fees, income, answer is yes. Contribution to fares, jatra time alli now contribution collect madidave, income, yes. Sale of equipment, sale of equipment enadu income, is it a revenue receipt? Answer bega bega. Good. So it is a capital item. So id elli barabardu, nimma income and expenditure account alli barabardu. Net proceeds of variety entertainment, enond sam idu program madidare, income. Donation for forthcoming tournament, this is interesting. You have received a donation. When you receive a donation, the question is whether that donation, okay, whether that donation, one second, this, okay. Now when you receive a donation, is it an income? Adu prashne. Again, my simple question is, when you receive an income, when you receive an income, sorry, when you receive a donation, is it income or not? Dhanya raised her hand. Dhanya, you want to answer in audio? Feel free to. Okay. Now, if the question is simple as, if it is donation, it is income. If it is donation, it is income. But if donation is coupled with the condition, coupled with condition ಅಂತ ಹೇಳಿದ್ರೆ ಡೊನೇಷನ್ ಯಾರು ಡೊನೇಷನ್ ಕೊಡುವವಾ ಏನೋ ಒಂದು ಕಂಡೀಷನ್ ಹಾಕಿ ನಿಮಗೆ ಡೊನೇಷನ್ ಅನ್ನು ಕೊಡ್ತಾನೆ ಆ ನೋಡಿ ಇನ್ಕಮ್ ಅಂದ್ರೆ ಏನು ಇನ್ಕಮ್ ಅಂದ್ರೆ ಏನು ನನಗೆ ಬಂದ ಹಣವನ್ನು ನಾನು ಬೇಕಾದ ರೀತಿ ನಾನು ಖರ್ಚು ಮಾಡ್ತೇನೆ ದಟ್ ಈಸ್ ವಾಟ್ ಇನ್ಕಮ್ ಈಸ್ ನನಗೆ ಬಂದ ಹಣವನ್ನು ನನಗೆ ಬೇಕಾದ ರೀತಿ ನನಗೆ ಖರ್ಚು ಮಾಡಲಿಕ್ಕಾದ್ರೆ ದೆನ್ ಇಟ್ ಈಸ್ ಇನ್ಕಮ್ ಆದ್ರೆ ಯಾರೋ ಒಂದು ಡೋನರ್ ಬಂದು ನನಗೆ ಒಂದು 10,000 ರೂಪಾಯಿ ಕೊಟ್ಟರು ಅವ್ರು ಹೋದ್ರೆ ಏನ್ ಹೇಳಲಿಲ್ಲ ದಿಸ್ 10,000 ಇಸ್ ಮೈ ಇನ್ಕಮ್ ಬಿಕಾಸ್ ಐ ಕ್ಯಾನ್ ಡೂ ಎನಿಥಿಂಗ್ ವಿತ್ ದಟ್ 10,000 ರುಪೀಸ್ ಬಟ್ ಸಂಬಡಿ ಕೇಮ್ ಅಂಡ್ ಗಿವ್ ಮಿ ದಟ್ 10,000 ಅಂಡ್ ಟೋಲ್ಡ್ ಇದನ್ನ ಬರುವ ವರ್ಷ ನೀವು ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿ ಕೊಡಿ ಅಥವಾ ನೀವು ಬರುವ ವರ್ಷ ಒಂದು ಇದರಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿ ಸೊ ನೌ ಐ ಆಮ್ ನಾಟ್ ದ ಓನರ್ ಆಫ್ ದ 10,000 ರುಪೀಸ್ ಆರ್ ಯು ಏಬಲ್ ಟು ಅಂಡರ್ಸ್ಟ್ಯಾಂಡ್ ದಟ್ ಐ ಆಮ್ ನಾಟ್ ದ ಬೆನಿಫಿಷರಿ ಆಫ್ ದ 10,000 ರುಪೀಸ್ ನನಗೆ 10,000 ರೂಪಾಯಿ ನನಗೆ ಬೇಕಾದ ರೀತಿ ಖರ್ಚು ಮಾಡ್ಲಿಕ್ಕೆ ಆಗಲ್ಲ Why? Because somebody has given me the 10,000 rupees. The 10,000 is with me, no doubt about it. Nanna kisali unta 10,000 rupees. But can I spend it the way I want? Answer is no. So what am I actually doing? I am just holding it in the capacity of an agent. Nanna enage yav rite hold maduvantadu iga. As simple as nimma idralli yavadu, let us say that you want to give some book to your friend. Nimma ond friend ige ond book anna neevu kodlikide.
ಆದ್ರೆ ನಿಮಗೆ ಕಾಲೇಜಿಗೆ ಹೋಗ್ಲಿಕ್ಕೆ ಅರ್ಜೆಂಟ್ ಉಂಟು, ನಿಮ್ಮ ಫ್ರೆಂಡ್ ಇನ್ನೂ ಬರ್ಲಿಲ್ಲ, ನೀವೇನ್ ಮಾಡ್ತೀರಾ, ನಿಮ್ಮ ಪಕ್ಕದ ಅಂಗಡಿಗೆ ಹೋಗಿ ಆ ಬುಕ್ ಅನ್ನ ಕೊಡ್ತೀರಾ, ಅವ್ರು ಹೇಳ್ತೀರಾ ನನ್ನ ಫ್ರೆಂಡ್ ಬರ್ತಾನೆ ಆಗ ಆಗುತ್ತೆ ಅವನಿಗೆ, ಸಾರಿ ಬುಕ್ ಅನ್ನ ನೀವು ಅವನಿಗೆ ಕೊಡಿ ಅಂತ ಹೇಳ್ತೀರಾ. ಸೊ ಈಗ ದ ಅಂಗಡಿಯವ ನಿಮ್ಮ ಬುಕ್ ಅನ್ನ ಹಿ ಇಸ್ ಹೋಲ್ಡಿಂಗ್ ಇಟ್ ಇನ್ ದ ಕೆಪಾಸಿಟಿ ಆಫ್ ಅ ಟ್ರಸ್ಟಿ, ಅಥವಾ ಹಿ ಇಸ್ ಹೋಲ್ಡಿಂಗ್ ಇಸ್ ಇಟ್ ಇನ್ ದ ಕೆಪಾಸಿಟಿ ಆಫ್ ಎನ್ ಏಜೆಂಟ್. ಇಟ್ ಈಸ್ ನಾಟ್ ಆಫ್ ದಟ್ ಶಾಪ್ ಓನರ್, ಅವನದಲ್ಲ ಅದು ಬುಕ್. ಅದು ಯಾರ್ದು ಬುಕ್? ಒಂದದು ನನ್ನ ಬುಕ್ ಅಥವಾ ಅದು ನಿಮ್ಮ ಬುಕ್. ನೀವು ಬಂದು ಕೇಳುವಾಗ ಅವ್ ನಿಮ್ಗೆ ಆ ಬುಕ್ ಅನ್ನ ಕೊಡ್ಬೇಕು. ಸೊ ಸೇಮ್ ವೇ ನಾವು ರಿಪ್ಲೇಸ್ ದಟ್ ಬುಕ್ ವಿತ್ ಮನಿ. ನಾನು ಅಂಗಡಿಯವನಿಗೆ ಹೋಗಿ ಹೇಳ್ತೇನೆ ಈ 10,000 ರೂಪಾಯಿ ಇಟ್ಕೊಳ್ಳಿ, ಅಂಗಡಿಯವನಿಗೆ ಅಲ್ಲ, ಇದನ್ನ ಅವ್ರು ಬರುವಾಗ ಅವರಿಗೆ ನೀವು ಕೊಟ್ಟು ಬಿಡಿ. ಸೊ ದಟ್ 10,000 ರೂಪೀಸ್ ಇಸ್ ನಾಟ್ ಯುವರ್ ಇನ್ಕಮ್, ಸೊ ಇಟ್ ಶುಡ್ ನಾಟ್ ಗೋ ಟು ಯುವರ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್. ಇಟ್ ಶುಡ್ ಗೋ ಟು ಯುವರ್ ಲಯಬಿಲಿಟಿ. ವೆನ್ ದಟ್ ಲಯಬಿಲಿಟಿ ವಿಲ್ ಬಿ ರೆಡ್ಯೂಸ್ ವೆನ್ ಯು ಆಕ್ಚುಲಿ ಗಿವ್ ದಟ್ ಮನಿ, ಯೂಸ್ ದಟ್ ಮನಿ ಫಾರ್ ದ ಪರ್ಪಸ್ ಫಾರ್ ವಿಚ್ ದ ಮನಿ ವಾಸ್ ರಿಸೀವ್ಡ್. ಅರ್ಥ ಆಗ್ತುಂಟ ನಿಮ್ಗೆ ವೈ ಇಟ್ ಇಸ್ ನಾಟ್ ಇನ್ಕಮ್ ಅಂತ? ಬಿಕಾಸ್ ಇನ್ಕಮ್ ಇಸ್ ಓನ್ಲಿ ದಟ್ ಥಿಂಗ್ ವಿಚ್ ಯು ಕ್ಯಾನ್ ಸ್ಪೆಂಡ್ ಅಕಾರ್ಡಿಂಗ್ ಟು ಯುವರ್ ವಿಲ್. ನಿಮ್ಮ ಎಕ್ಸ್ಟ್ರಾ ಪ್ರಕಾರ ಖರ್ಚು ಮಾಡ್ಲಿಕ್ಕೆ ನಿಮ್ಗೆ ಆದ್ರೆ ಮಾತ್ರ ಅದು ಇನ್ಕಮ್. ಆದ್ರೆ ಇಫ್ ಯು ಆರ್ ಹ್ಯಾವಿಂಗ್ ಅ ಕಂಡೀಷನ್ ಅಟ್ಯಾಚ್ ಟು ಇಟ್ ದೆನ್ ಇಟ್ ಇಸ್ ನಾಟ್ ಅ ಇನ್ಕಮ್, ಇಸ್ ನಾಟ್ ಅ ಇನ್ಕಮ್. ಅದೇನಾಗುತ್ತೆ? ಲಯಬಿಲಿಟಿ ಆಗುತ್ತೆ. ಸೊ ಹಿಯರ್ ಏನ್ ಸ್ಪೆಸಿಫಿಕ್ ಆಗಿ ಯಾವಾಗ ಡೊನೇಷನ್ ಕೊಟ್ಟಿದ್ದಾರೆ ಹೇಳಿದ್ದಾರೆ, ಇದು ನಿಮ್ಮ ಖರ್ಚಿಗಲ್ಲ. ಏನು ನೆಕ್ಸ್ಟ್ ಒಂದು ಟೂರ್ನಮೆಂಟ್ ಬರ್ತೊಂಡ್ರೆ ಟೂರ್ನಮೆಂಟ್ ನೀವು ಇದನ್ನು ಯೂಸ್ ಮಾಡಿ ಅಂತ ಹೇಳಿಕೊಂಡು, ದಟ್ ಬಿಂಗ್ ದ ಕೇಸ್ ದಿಸ್ ಬಿಕಮ್ಸ್ ಅ ಲಯಬಿಲಿಟಿ. ಸೊ ದಿಸ್ ಇಸ್ ಅ ಕ್ಯಾಪಿಟಲ್ ರಿಸಿಟ್, ರೈಟ್? ಶುಡ್ ನಾಟ್ ಗೋ ಟು ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್. ನಾವು ಲಾಟ್ ಟಾಕ್ ಅಬೌಟ್ ಎಕ್ಸ್ಪೆನ್ಸಸ್. ಗ್ರೌಂಡ್ ಮ್ಯಾನ್ ಫೀಸ್, ಎಸ್. ಮೂವಿಂಗ್ ಮಿಷಿನ್ ಏನ್ ಮಾಡಿದ್ದೇನೆ ಗೊತ್ತಿಲ್ಲ, ಪರ್ಚೇಸ್ ಮಾಡಿದ್ದೇನೆ ಕಾಣ್ಬೇಕು, ಬಿಕಾಸ್ ಇಟ್ಸ್ ನಾಟ್ ಅ ಫೀಸ್. ಸೊ ಇಟ್ ಈಸ್ ಅ ಕ್ಯಾಪಿಟಲ್ ರಿಸೀಟ್, ಸಾರಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬರಬಾರ್ದು. ರೆಂಟ್ ಆಫ್ ದ ಗ್ರೌಂಡ್, ಅಗೇನ್ ಎಕ್ಸ್ಪೆಂಡಿಚರ್. ಕಾಸ್ಟ್ ಆಫ್ ಟೀಸ್, ಎಕ್ಸ್ಪೆಂಡಿಚರ್. ಫೇರ್, ಅದಕ್ಕೆ ಖರ್ಚು ಮಾಡಿದ್ದೇನೆ, ಎಕ್ಸ್ಪೆಂಡಿಚರ್. ಪ್ರಿಂಟಿಂಗ್, ರಿಪೇರ್ಸ್. ಆನರೇರಿಯಂ ಟು ಸೆಕ್ರೆಟರಿ, ಆನರೇರಿಯಂ ಕೊಡಿ, ಖರ್ಚೇ ನಿಮ್ಗೆ, ಅದು ಟೆನ್ಷನ್ ಮಾಡಬೇಡಿ. ನೆಕ್ಸ್ಟ್ ಬ್ಯಾಲೆನ್ಸ್ ಎಟ್ ಬ್ಯಾಂಕ್, ದಿಸ್ ಇಸ್ ದ ಕ್ಲೋಸಿಂಗ್ ಬ್ಯಾಲೆನ್ಸ್. ಅಗೇನ್ ದಿಸ್ ವಿಲ್ ನಾಟ್ ಕಮ್ ಟು ಯುವರ್ ಯಾವ ಅಕೌಂಟಿಗೆ ಬರಲ್ಲ, ಇಟ್ ವಿಲ್ ನಾಟ್ ಕಮ್ ಟು ಯುವರ್ ರಿಸಿಪ್ಟ್ಸ್ ಆ ಪೇಮೆಂಟ್ ಅಕೌಂಟ್. ಸೊ ಫಾರ್ ಟುಮಾರೋಸ್ ಕ್ಲಾಸ್, ಬಿಫೋರ್ ಯು ಅಟೆಂಡ್, ಯು ಆರ್ ಸಪೋಸ್ ಟು ಪ್ರಿಪೇರ್ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್, ಬಟ್ ಆಫ್ಟರ್ ಕನ್ಸಿಡರಿಂಗ್ ದೀಸ್ ಆಸ್ಪೆಕ್ಟ್ಸ್. ಸರ್, ಇದು ನಾವು ಡಿಸ್ಕಸೇ ಮಾಡಿಲ್ಲ ನೋಡಿ. ಸಬ್ಸ್ಕ್ರಿಪ್ಷನ್ ಒನ್ ಥಿಂಗ್ ವಿ ಹ್ಯಾವ್ ಡಿಸ್ಕಸ್, ವಿ ಹ್ಯಾವ್ ಕ್ಯಾಲ್ಕುಲೇಟೆಡ್. ಸೇಮ್ ವೇ ಅದರ್ ಆಲ್ಸೋ ಯು ಕ್ಯಾನ್ ಟ್ರೀಟ್. ಫಾರ್ ಎಕ್ಸಾಂಪಲ್, ಅಮೌಂಟ್ ಡ್ಯೂ ಫಾರ್ ಪ್ರಿಂಟಿಂಗ್, ಲಾಸ್ಟ್ ಇಯರ್ ಔಟ್ ಸ್ಟ್ಯಾಂಡಿಂಗ್ 100 ಇದೆ, ಈ ವರ್ಷದ ಔಟ್ ಸ್ಟ್ಯಾಂಡಿಂಗ್ 80 ಇದೆ. ಸೊ ಹೌ ಡು ಐ ಕ್ಯಾಲ್ಕುಲೇಟ್ ಇಟ್ ನೋಡಿ. ಈ ವರ್ಷ ಆಲ್ರೆಡಿ ನಾನು ಪ್ರಿಂಟಿಂಗ್ ಎಷ್ಟು ಕೊಟ್ಟಿದ್ದೇನೆ, ನಾನು ಆಲ್ರೆಡಿ ಎಷ್ಟು ಖರ್ಚು ಮಾಡಿದ್ದೇನೆ, 280 ರೂಪಾಯಿ ಖರ್ಚು ಮಾಡಿದ್ದೇನೆ. 280 ನಾನು ಆಕ್ಚುಲಿ ಆಗಿ ಸ್ಪೆಂಡ್ ಮಾಡಿದ್ದೇನೆ. ಅದರಲ್ಲಿ ಲಾಸ್ಟ್ ಇಯರ್ ಇದೆಷ್ಟು, ಹೌ ಮಚ್ ಇಸ್ ಆಫ್ ಲಾಸ್ಟ್ ಇಯರ್, 100 ರೂಪಾಯಿ. ಅದನ್ನ ನಾನು ಏನ್ ಮಾಡಬೇಕು, ಮೈನಸ್ ಮಾಡಬೇಕು, 180 ಸಿಗತ್ತೆ. ಪ್ಲಸ್ ಈ ವರ್ಷದ ಎಷ್ಟು ಕೊಟ್ಟಿಲ್ಲ, 80 ರೂಪಾಯಿ. ಅದನ್ನ ನಾನು ಏನ್ ಮಾಡಬೇಕು, ಆಡ್ ಆಫ್ ಎಕ್ಸಿಟ್ ಪ್ರೆಸೆಂಟ್ ಇಯರ್, ಎಷ್ಟಾಗುತ್ತೆ, 260. ಸೊ ದಿಸ್ ಶುಡ್ ಗೋ ಟು ಮೈ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಅಕೌಂಟ್ ಡೆಬಿಟ್ ಸೈಡ್. ಸೊ ಡೂ ಅಂಡ್ ಲೆಟ್ಸ್ ಕ್ಯಾಚ್ ಅಪ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಡೌಟ್ ಇದ್ರೆ ಹೇಳಿ, ವಿ ವಿಲ್ ಡೂ ಇಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ವಿ ವಿಲ್ ಡೂ ದ ಎಂಟೈರ್ ಸಮ್ ಇನ್ ದ ನೆಕ್ಸ್ಟ್ ಕ್ಲಾಸ್, ಡೋಂಟ್ ವರಿ ಆನ್ ದಟ್. ಎನಿ ಕ್ವೆಶ್ಚನ್ ದಟ್ ಯು ಹ್ಯಾವ್ ಆಸ್ ಆಫ್ ನೌ? ಸರ್, ವೈ -100? -100 ಇಸ್ ಬಿಕಾಸ್ ಲಾಸ್ಟ್ ಇಯರ್ ನಾನು 100 ರೂಪಾಯಿ ಕೊಡ್ಲಿಕ್ಕಿತ್ತು. ಸೊ ಮೈ ಅಸಂಪ್ಷನ್ ಈಸ್, ಔಟ್ ಆಫ್ ವಾಟ್ ಎವರ್ ಐ ಹ್ಯಾವ್ ಪೇಡ್, ಇಲ್ಲಿ 280 ರೂಪಾಯಿ ಯಾವ್ದು ನಾನು ಇಲ್ಲಿ ಕಟ್ಟಿದೆ ನೋಡಿ, ಇಲ್ಲಿ ಈ 280 ಯಾವ್ದು ನಿಮ್ಗೆ ಕಾಣ್ತುಂಟು ನೋಡಿ, ಔಟ್ ಆಫ್ ದಿಸ್ 280, ಇಟ್ ಇಸ್ ಅನ್ ಅಸಂಪ್ಷನ್ ಸೇಯಿಂಗ್ ದಟ್ ಲಾಸ್ಟ್ ಇಯರ್ 100 ರೂಪಾಯಿ ಕೂಡ ನಾನು ಕೊಟ್ಟಿದ್ದೇನೆ. ಈ 280 ಇದೆ. ಸೊ 280 ಲಾಸ್ಟ್ ಇಯರ್ 100 ರೂಪಾಯಿ. ಸೊ ಉಳಿದದ್ದು ಎಷ್ಟು, ಈ ವರ್ಷದ ಬರೇ 180 ಮಾತ್ರ ನಾನು ಕೊಟ್ಟದ್ದು ಅಂತ ಹೇಳಿಕೊಂಡು, ದಟ್ ಇಸ್ ವೆರಿ ಡಿಡಕ್ಟ್ 100 ರೂಪೀಸ್. ಎನಿ ಅದರ್ ಕ್ವಶನ್ಸ್? ದಟ್ ಇಸ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. Thank you, sir.